Hi friends, welcome to Classic Education YouTube channel. So, today, in this video, we will discuss the Mangrove Alliance for Climate discussion. So, this discussion is the National Green Hydrogen Mission discussion. This is the point that we will include. So, the National Green Hydrogen Mission is launched in the April. In the January, the cabinet is approved. ಅದಕ್ಕೋಸ್ಕರ ನೋಡ್ರಿ ಬಜೆಟ್ ಅಲ್ಲಿ ಅವ್ರು ಎಷ್ಟು ಕೋಟಿ ಹಣವನ್ನ ತೆಗೆದಿರ್ತಾರಪ್ಪ ಅಂದ್ರೆ 19744 ಕೋಟಿ ರೂಪಾಯಿನ ಅವರು ತೆಗೆದಿರ್ತಾರೆ. ಈ ಒಂದು ಕಾರ್ಯಕ್ರಮ ಏನಿದೆಲ್ಲ 5 ವರ್ಷದವರೆಗೆ ನಡೆಯುತ್ತೆ. 2023-24 ರಿಂದ 2029 ಮತ್ತೆ 30 ವರೆಗೆ ಅಂದ್ರೆ 5 ವರ್ಷದ ಯೋಜನೆಯನ್ನ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ನೋಡ್ರಿ ಇಲ್ಲೇನೇನು ಕಾಂಪೋನೆಂಟ್ಸ್ ಇದೆ ಅಂದ್ರೆ ಈ ಒಂದು ಯೋಜನೆಯಲ್ಲಿ ಕೇಂದ್ರ ಸರ್ಕಾರ ಏನ್ ಮಾಡ್ಲಿಕ್ಕೆ ಹೊಂಟಿದೆ, ಎಸ್ಪೆಷಲಿ ನ್ಯಾಷನಲ್ ಗ್ರೀನ್ ಹೈಡ್ರೋಜನ್ ಮಿಷನ್ ಅಲ್ಲಿ ಕೇಂದ್ರ ಸರ್ಕಾರ ಏನ್ ಮಾಡ್ಕೊಂಡಿದೆ ಅಂದ್ರೆ ನೋಡ್ರಿ ಫಸ್ಟ್ ಏನ್ ಮಾಡ್ಬೇಕಂತ ಮಾಡಿದಾರಪ್ಪ ಅಂದ್ರೆ ಈ ಒಂದು ಗ್ರೀನ್ ಹೈಡ್ರೋಜನ್ ಏನ್ ಉತ್ಪಾದನೆ ಇದೆಯಲ್ಲ ಅದನ್ನ ಜಾಸ್ತಿ ಮಾಡ್ಬೇಕಂತ ಮಾಡಿದ್ದಾರೆ. ಯಾವ ತರನಾಗಿ ಜಾಸ್ತಿ ಮಾಡ್ತಾರಪ್ಪ ಅಂದ್ರೆ ಒಂದು ಡಿಮ್ಯಾಂಡ್ ಅನ್ನ ಕ್ರಿಯೇಟ್ ಮಾಡೋದು. ಎಲ್ಲಿ ಡಿಮ್ಯಾಂಡ್ ಅನ್ನ ಕ್ರಿಯೇಟ್ ಮಾಡೋದಪ್ಪ ಅಂದ್ರೆ ಬೇಡಿಕೆಯನ್ನ ಡೊಮೆಸ್ಟಿಕ್ ಮಾರ್ಕೆಟ್ ಆಸ್ ವೆಲ್ ಆಸ್ ಏನಪ್ಪ ಅಂದ್ರೆ ಇಂಟರ್ನ್ಯಾಷನಲ್ ಮಾರ್ಕೆಟ್ ಏನಿದೆಯಲ್ಲ ಅಲ್ಲಿ ಬೇಡಿಕೆಯನ್ನ ಕ್ರಿಯೇಟ್ ಮಾಡೋದು. ಇದಾದ್ಮೇಲೆ ನೆಕ್ಸ್ಟ್ ಏನ್ ಮಾಡ್ತಿದ್ದಾರೆ ಅಂದ್ರೆ ಸೈಟ್ ಅಂತೇಳಿ ಕಾರ್ಯಕ್ರಮವನ್ನ ಮಾಡ್ತಿದ್ದಾರೆ. ಸೈಟ್ ಅಂದ್ರೆ ನೋಡ್ರಿ ಸ್ಟ್ರಾಟಜಿಕ್ ಇಂಟರ್ವೆನ್ಷನ್ ಫಾರ್ ಗ್ರೀನ್ ಹೈಡ್ರೋಜನ್ ಟ್ರಾನ್ಸಿಷನ್ಸ್ ಅಂತ. ಸೊ ಈ ಒಂದು ಕಾರ್ಯಕ್ರಮದ ಮೂಲಕ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಯಾರಾದ್ರೂ ಈ ಒಂದು ಗ್ರೀನ್ ಹೈಡ್ರೋಜನ್ ಉತ್ಪಾದನೆ ಮಾಡ್ತಿದ್ರು ಅಥವಾ ಎಲೆಕ್ಟ್ರೋಲೈಸರ್ ಅಥವಾ ಎಲೆಕ್ಟ್ರೋಲೈಸರ್ ಅನ್ನ ಉತ್ಪಾದನೆ ಮಾಡ್ತಿದ್ರೆ ಅವ್ರಿಗೆ ಕೆಲವೊಂದಿಷ್ಟು ಇನ್ಸೆಂಟಿವ್ಸ್ ನ ಅವರು ಕೊಡ್ತಾ ಹೋಗ್ತಾರೆ. ಅದೇ ತರ ನೋಡ್ರಿ ಗ್ರೀನ್ ಹೈಡ್ರೋಜನ್ ಏನಿದೆಯಲ್ಲ ಇದನ್ನ ಎಲ್ಲಿ ಬಳಸ್ತಾರಪ್ಪ ಅಂದ್ರೆ ಪೈಲಟ್ ಪ್ರಾಜೆಕ್ಟ್ ಆಗಿ ಸ್ಟೀಲ್ ಅಲ್ಲಿ ಬಳಸ್ತಾರೆ, ಮೊಬಿಲಿಟಿ ಅಲ್ಲಿ ಬಳಸ್ತಾರೆ, ಜೊತೆಗೆ ಏನಪ್ಪ ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಮತ್ತೆ ಶಿಪ್ಪಿಂಗ್ ಅಲ್ಲಿ ಇದನ್ನ ಬಳಸ್ತಾ ಹೋಗ್ತಾರೆ. ಜೊತೆಗೆ ನೋಡ್ರಿ ಗ್ರೀನ್ ಹೈಡ್ರೋಜನ್ ಹಬ್ಸ್ ಏನಿದೆ ಅಂದ್ರೆ ಹಸಿರು ಜಲಜನಕದ ಹಬ್ಸ್ ಅನ್ನ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಡೆವಲಪ್ಮೆಂಟ್ ಅನ್ನ ಮಾಡ್ತಾ ಹೋಗ್ತಾರೆ. ಇದಾದ್ಮೇಲೆ ನೆಕ್ಸ್ಟ್ ಏನ್ ಮಾಡ್ತಾರೆ ಅಂದ್ರೆ ಯಾರಾದ್ರೂ ನೋಡ್ರಿ ಗ್ರೀನ್ ಹೈಡ್ರೋಜನ್ಗೋಸ್ಕರ ಮೂಲ ಸೌಕರ್ಯವನ್ನ ಕೊಡ್ತೀನಿ ಅಂದ್ರೆ ಆ ಮೂಲ ಸೌಕರ್ಯ ಕೊಡೋರಿಗೋಸ್ಕರ ಏನ್ ಮಾಡ್ತಾರಪ್ಪ ಅಂದ್ರೆ ಸಪೋರ್ಟ್ ಅನ್ನ ಕೊಡ್ತಾ ಹೋಗ್ತಾರೆ. ಜೊತೆಗೆ ಏನ್ ಮಾಡ್ತಾರೆ ಅಂದ್ರೆ ಒಂದು ಫ್ರೇಮ್ ವರ್ಕ್ ಅನ್ನ ಮಾಡಿ ಯಾವ ತರನಾಗಿ ನಾವು ಗ್ರೀನ್ ಹೈಡ್ರೋಜನ್ ಅನ್ನ ಉತ್ಪಾದನೆ ಮಾಡ್ಬೇಕು ಮತ್ತೆ ಅದನ್ನ ಯಾವ ತರನಾಗಿ ನಿಯಂತ್ರಣ ಮಾಡ್ಬೇಕು ಅನ್ನೋದನ್ನು ಕೂಡ ಅವರು ಹೇಳ್ತಾ ಹೋಗ್ತಾರೆ. ಇದಾದ್ಮೇಲೆ ನೋಡ್ರಿ ಕೆಲವೊಂದಿಷ್ಟು ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಕಾರ್ಯಕ್ರಮ ಇರುತ್ತೆ, R&D ಅಂತ ಕರಿತೀವಿ. ಈ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಕಾರ್ಯಕ್ರಮಗಳನ್ನ ತೆಗೆದುಕೊಳ್ತಾರೆ. ಇದಾದ್ಮೇಲೆ ಏನಪ್ಪ ಅಂದ್ರೆ ಯಾರೆಲ್ಲ ಈ ಸೆಕ್ಟರ್ ಅಲ್ಲಿ ಕೆಲಸವನ್ನ ಮಾಡ್ತಾರಲ್ಲ ಅಂತವರ ಸ್ಕಿಲ್ಸ್ ಅಥವಾ ಕೌಶಲ್ಯಗಳನ್ನ ಜಾಸ್ತಿ ಮಾಡ್ತಾ ಹೋಗ್ತಾರೆ. ಅದಾದ್ಮೇಲೆ ನೋಡ್ರಿ ಹಸಿರು ಹೈಡ್ರೋಜನ್ ನಾವ್ ಯಾಕೆ ಬಳಸ್ಬೇಕು ಅನ್ನೋದ್ರ ಬಗ್ಗೆ ಏನಪ್ಪ ಅಂದ್ರೆ ಸಾರ್ವಜನಿಕರಲ್ಲಿ ತಿಳುವಳಿಕೆಯನ್ನ ಕೊಡ್ತಾರೆ. ಜೊತೆಗೆ ಏನಪ್ಪ ಅಂದ್ರೆ ಅವರು ಹೆಚ್ಚು ಹೆಚ್ಚು ಬಳಸೋಂಗೆ ಪ್ರೋತ್ಸಾಹವನ್ನ ಕೊಡ್ತಾರೆ. ಈ ಒಂದು ನ್ಯಾಷನಲ್ ಗ್ರೀನ್ ಹೈಡ್ರೋಜನ್ ಮಿಷನ್ ಅನ್ನ ಔಟ್ಕಮ್ಸ್ ಏನು ನಾವೇನ್ ಎಕ್ಸ್ಪೆಕ್ಟೇಷನ್ ಮಾಡಿದೀವಿ ಅಂದ್ರೆ ನೋಡ್ರಿ, ಸೊ ನೋಡ್ರಿ 2030 ಹೊತ್ತಿಗೆ ನಾವೇನಪ್ಪ ಅಂದ್ರೆ ಎಷ್ಟು ಮಿಲಿಯನ್ ಟನ್ ಅಂದ್ರೆ 5 ಮಿಲಿಯನ್ ಮೆಟ್ರಿಕ್ ಟನ್ಸ್ ಅಷ್ಟೇನಪ್ಪ ಅಂದ್ರೆ ಗ್ರೀನ್ ಹೈಡ್ರೋಜನ್ ಅನ್ನ ನಾವು ಉತ್ಪಾದನೆ ಮಾಡ್ಬೇಕಂತೇಳಿ ಗುರಿಯನ್ನ ಹೊಂದಿದೀವಿ. ಇದರಿಂದ ನೋಡ್ರಿ ನಮ್ಮ ದೇಶಕ್ಕೆ ಏನ ನಾವೀಗ ಇಂಪೋರ್ಟ್ ಅನ್ನ ಮಾಡ್ಕೋತೀವಿ, ಫೊಸೈಲ್ ಫ್ಯೂಯಲ್ಸ್ ಅನ್ನ ಇಂಪೋರ್ಟ್ ಮಾಡ್ಕೊಳೋದ್ರಿಂದ ನೋಡ್ರಿ ನಮಗೊಂದೇನು ರಫ್ತಿನ ಮೇಲೆ ಏನಪ್ಪ ಅಂದ್ರೆ ಈ ಆಮದು ಏನ್ ಮಾಡ್ಕೋತೀವಿ, ಆಮದಿಂದ ನಮ್ಗೆ ಎಷ್ಟು ಹಣವನ್ನ ಉಳಿಸ್ಬೇಕಂತ ಮಾಡಿದೀವಪ್ಪ ಅಂದ್ರೆ 1 ಲಕ್ಷ ಕೋಟಿ ಅಷ್ಟು. ಅಂದ್ರೆ ಈ ಫೊಸೈಲ್ ಫ್ಯೂಯಲ್ ಆಮದನ್ನ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಈಗೇನ್ ಹೆಚ್ಚು ಹಣ ಖರ್ಚಾಗತ್ತಲ್ಲ ಅದರಲ್ಲಿ 1 ಲಕ್ಷ ಕೋಟಿಯಷ್ಟು ಹಣವನ್ನ ನಾವೇನಪ್ಪ ಅಂದ್ರೆ 2030 ಹೊತ್ತಿಗೆ ಹಸಿರು ಹೈಡ್ರೋಜನ್ ಅನ್ನ ಉತ್ಪಾದನೆ ಮಾಡಿ ಉಳಿಸ್ಬೇಕಂತ ಮಾಡಿದೀವಿ. ಅದೇ ತರ ನೋಡ್ರಿ ನಾವು ವಾತಾವರಣಕ್ಕೆ ಎಷ್ಟು ಮಿಲಿಯನ್ ಮೆಟ್ರಿಕ್ ಟನ್ಸ್ ಅಷ್ಟು ಏನಪ್ಪ ಅಂದ್ರೆ CO2 ಕಾರ್ಬನ್ ಡೈಆಕ್ಸೈಡ್ ಏನ್ ಪ್ರೊಡಕ್ಷನ್ಸ್ ಆಗುತ್ತೆ ಅಥವಾ ನಾವು ಇಂಗಾಲದ ಡೈಆಕ್ಸೈಡ್ ಅನ್ನ ಏನು ವಾತಾವರಣಕ್ಕೆ ರಿಲೀಸ್ ಮಾಡ್ತೀವಲ್ಲ ಅದನ್ನ ಕಮ್ಮಿ ಮಾಡ್ಬೇಕಂತ ಮಾಡಿದ್ವಿ ಅಂದ್ರೆ 2030 ಹೊತ್ತಿಗೆ ನೋಡ್ರಿ 50 ಮಿಲಿಯನ್ ಮೆಟ್ರಿಕ್ ಟನ್ಸ್ ಅಷ್ಟು ಏನಪ್ಪ ಅಂದ್ರೆ ವಾತಾವರಣಕ್ಕೆ ಇಂಗಾಲದ ಡೈಆಕ್ಸೈಡ್ ಅನ್ನ ಕಡಿಮೆ ಕೊಡೋಂಗೆ ನಾವೇನಪ್ಪ ಅಂದ್ರೆ ಯೋಜನೆಯನ್ನ ಹಾಕೊಂಡಿದ್ದೀವಿ. ಇದಾದ್ಮೇಲೆ ನೋಡ್ರಿ ನಾನು ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಹೇಳ್ಬೇಕಿತ್ತು. ಏನಪ್ಪ ಅಂದ್ರೆ ನಮ್ಮ ಪ್ರೈಮ್ ಮಿನಿಸ್ಟರ್ ಅವ್ರು ಏನ್ ಮಾಡ್ತಾರೆ ಅಂದ್ರೆ ನೆಟ್ ಜೀರೋ ಎಮಿಷನ್ಸ್ ಅಂದ್ರೆ ನಾವು ಕಂಪ್ಲೀಟ್ ಆಗಿ ಏನಪ್ಪ ಅಂದ್ರೆ 2070 ಹೊತ್ತಿಗೆ ನೆಟ್ ಜೀರೋ ಎಮಿಷನ್ಸ್ ಮಾಡ್ತೀವಿ ಅಂತ ಹೇಳಿದ್ವಿ. ಯಾವುದೇ ತರನಾಗಿ ವಾತಾವರಣಕ್ಕೆ ಕಾರ್ಬನ್ ಅನ್ನ ಹೊರಸೂಸಲ ಅಂತ ಮಾಡಿದ್ವಲ್ಲ, ಈ ಒಂದು ಘೋಷಣೆಯನ್ನ ಯಾವಾಗ ಮಾಡ್ತಾರಪ್ಪ ಅಂದ್ರೆ ಈಜಿಪ್ಟ್ ನಲ್ಲಿ ನಡೆದಂತ COP27 ಏನಿದೆ, ಶರಮ್ ಇ ಶೇಖ್, ಈ COP27 ಅಲ್ಲಿ ಏನಪ್ಪ ಅಂದ್ರೆ ಇದನ್ನ ಅನೌನ್ಸ್ ಮಾಡ್ತಾರೆ. ಸೊ ನೋಡ್ರಿ ಇದೇ COP27 ಅಲ್ಲಿ ಏನಪ್ಪ ಅಂದ್ರೆ ಇನ್ನೂ ಕೆಲವೊಂದಿಷ್ಟು ಇನಿಷಿಯೇಟಿವ್ಸ್ ಬರುತ್ತೆ. ಆ ಇನ್ನೂ ಕೆಲವೊಂದಿಷ್ಟು ಇನಿಷಿಯೇಟಿವ್ಸ್ ಒಳಗೆ ನೋಡ್ರಿ ಒಂದು ಇನಿಷಿಯೇಟಿವ್ಸ್ ಯಾವ್ದಪ್ಪ ಅಂದ್ರೆ ಮ್ಯಾಂಗ್ರೋವ್ ಅಲಯನ್ಸ್ ಫಾರ್ ಕ್ಲೈಮೇಟ್ ಅಂತ ನಾವು ಕರಿತೀವಿ. ವಾತಾವರಣಕ್ಕೋಸ್ಕರ ನಾವೇನಪ್ಪ ಅಂದ್ರೆ ಮ್ಯಾಂಗ್ರೋವ್ ಒಂದು ಅಲಯನ್ಸ್ ಅನ್ನ ಅಥವಾ ಮೈತ್ರಿಯನ್ನ ಮಾಡ್ಕೊಳ್ಳೋಣ ಅಂತ ಹೇಳ್ತಾರೆ. ಹಾಗಾದ್ರೆ ಇದನ್ನ ಯಾರು ಅನೌನ್ಸ್ ಮಾಡ್ತಾರೆ ಅಂದ್ರೆ ನೋಡ್ರಿ ಯುನೈಟೆಡ್ ಅರಬ್ ಎಮಿರೇಟ್ಸ್ ಮತ್ತೆ ಏನಪ್ಪ ಅಂದ್ರೆ ಇಂಡೋನೇಷ್ಯಾ ದೇಶಗಳೇನಪ್ಪ ಅಂದ್ರೆ ಇದನ್ನ ಅನೌನ್ಸ್ ಮಾಡುತ್ತೆ. ನಾವೇನ್ ಮಾಡ್ತಾ ಹೋಗೋಣ ಅಂದ್ರೆ ಒಂದಿಷ್ಟು ದೇಶಗಳ ಜೊತೆಗೆ ಏನ್ ಮಾಡೋಣ ಅಂದ್ರೆ ಮೈತ್ರಿಯನ್ನ ಮಾಡ್ಕೊಳ್ಳೋಣ. ಯಾವುದಕ್ಕೋಸ್ಕರ? ಕ್ಲೈಮೇಟ್ ಹವಾಮಾನ ಬದಲಾವಣೆಗೋಸ್ಕರ ನೋಡ್ರಿ ಮ್ಯಾಂಗ್ರೋವ್ ದೇಶಗಳೇನಿದೆ ಈ ಮ್ಯಾಂಗ್ರೋವ್ ದೇಶಗಳ ಜೊತೆಗೆ ನಾವು ಮೈತ್ರಿಯನ್ನ ಮಾಡ್ಕೊಳ್ಳೋಣ ಅಂತ
ಹೇಳಿದ್ದಾರೆ. ಹಾಗಾದ್ರೆ ಇಲ್ಲಿ ಯಾವ್ಯಾವ ಮೆಂಬರ್ ಕಂಟ್ರೀಸ್ ಇದೆ ಅಂತಂದ್ರೆ ನೋಡ್ರಿ, ಇಲ್ಲಿ ಯುನೈಟೆಡ್ ಅರಬ್ ಎಮಿರೇಟ್ಸ್ ಇದೆ, ಜೊತೆಗೆ ಇಂಡೋನೇಷ್ಯಾ ಇದೆ. ಇದಾದ್ಮೇಲೆ ನೋಡ್ರಿ ಇಂಡಿಯಾ ಕೂಡ ಇದರಲ್ಲಿ ಒಂದು ಮೆಂಬರ್ ಕಂಟ್ರಿ ಆಗಿದೆ. ಇದಾದ್ಮೇಲೆ ನೋಡ್ರಿ ಶ್ರೀಲಂಕಾ ಇದರ ಒಂದು ಸದಸ್ಯ ರಾಷ್ಟ್ರ ಆಗಿದೆ. ನೆಕ್ಸ್ಟ್ ಆಸ್ಟ್ರೇಲಿಯಾ ಇದೆ, ಅದಾದ್ಮೇಲೆ ಏನಪ್ಪಾ ಅಂದ್ರೆ ಜಪಾನ್ ಇದೆ, ಲಾಸ್ಟ್ ಗೆ ಏನಪ್ಪಾ ಅಂದ್ರೆ ಸ್ಪೇನ್ ಇದರಲ್ಲಿ ಒಂದು ಸದಸ್ಯ ರಾಷ್ಟ್ರ ಆಗಿದೆ. ಈ ಎಲ್ಲಾ ಸದಸ್ಯ ರಾಷ್ಟ್ರಗಳು ಸೇರಿ ಈಗ ಏನ್ ಮಾಡಿದೆ ಅಂದ್ರೆ ಮ್ಯಾಂಗ್ರೋವ್ ಅಲಯನ್ಸ್ ಫಾರ್ ಕ್ಲೈಮೇಟ್ ಅಂತೇಳಿ ಒಂದು ಮೈತ್ರಿಯನ್ನ ಮಾಡಿಕೊಂಡಿದ್ದಾವೆ. ಹಾಗಾದ್ರೆ ಈ ಒಂದು ಅಲಯನ್ಸ್ ಅನ್ನ ಏನ್ ಮಾಡ್ಕೋತಾರಲ್ಲ, ಈ ಅಲಯನ್ಸ್ ಅನ್ನ ಯಾಕೋಸ್ಕರ ಮಾಡ್ಕೋತಾರ ಅಂದ್ರೆ ನೋಡ್ರಿ, ಇಲ್ಲಿ ಈ ಅಲಯನ್ಸ್ ಮಾಡ್ಕೊಳ್ಳೋ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ ಇದು ಜನರಿಗೆ ಏನ್ ಮಾಡ್ಬೇಕಂತ ಮಾಡಿದೆ ಅಂದ್ರೆ ಶಿಕ್ಷಣವನ್ನ ಕೊಡಬೇಕು ಮತ್ತೆ ತಿಳುವಳಿಕೆಯನ್ನ ಕೊಡಬೇಕಂತ ಮಾಡಿದೆ. ಯಾವ್ದ್ರ ಬಗ್ಗೆ ಅಂದ್ರೆ ನೋಡ್ರಿ, ಹವಾಮಾನ ಬದಲಾವಣೆ ಏನಿದೆ, ಈ ಹವಾಮಾನ ಬದಲಾವಣೆಯಲ್ಲಿ ಏನಪ್ಪ ಅಂದ್ರೆ ಈ ಮ್ಯಾಂಗ್ರೋವ್ ಕಾಡುಗಳು, ಈ ಮ್ಯಾಂಗ್ರೋವ್ ಕಾಡುಗಳು ಯಾವ ತರನಾದಂತ ಪಾತ್ರವನ್ನ ವಹಿಸುತ್ತೆ ಅನ್ನೋದ್ರ ಬಗ್ಗೆ ಏನಪ್ಪ ಅಂದ್ರೆ ಜಗತ್ತಿನಾದಂತ ಜನರಿಗೆ ಶಿಕ್ಷಣವನ್ನ ಮತ್ತೆ ತಿಳುವಳಿಕೆಯನ್ನ ಕೊಡಬೇಕನ್ನೋದು ಇದರ ಪ್ರಮುಖ ಉದ್ದೇಶವಾಗಿದೆ. ಅದೇ ತರ ನೋಡ್ರಿ, ನಾವು ಮ್ಯಾಂಗ್ರೋವ್ ಕಾಡುಗಳನ್ನ ಬೆಳೆಸಿ ಏನಪ್ಪ ಅಂದ್ರೆ ಹವಾಮಾನ ಬದಲಾವಣೆಗೆ ಒಂದು ಪರಿಹಾರವನ್ನ ಮಾಡ್ಕೋಬಹುದು. ಯಾಕಂದ್ರೆ ನೋಡ್ರಿ ಎಕ್ಸ್ಟ್ರೀಮ್ ಕ್ಲೈಮೆಟಿಕ್ ಕಂಡೀಷನ್ಸ್ ಅಲ್ಲಿ ಇವು ಬೆಳೆಯೋದ್ರಿಂದ ಏನಪ್ಪಾ ಅಂದ್ರೆ ಇವುಗಳನ್ನ ನಾವು ಹವಾಮಾನ ಬದಲಾವಣೆಗೆ ಒಂದು ಪರಿಹಾರವನ್ನಾಗಿ ಕೂಡ ಮಾಡ್ಕೋಬಹುದು. ಸೊ ನೋಡ್ರಿ ಇದೇನಪ್ಪ ಅಂದ್ರೆ ಅಂತರ್ ಗೌರ್ಮೆಂಟ್ ಗಳ ಅಥವಾ ಅಂತರ್ ಸರ್ಕಾರಗಳ ಒಂದು ಅಲಯನ್ಸ್ ಆಗಿದೆ ಅಥವಾ ಮೈತ್ರಿ ಆಗಿದೆ. ಸೊ ನೋಡ್ರಿ ಈ ಒಂದು ಮೈತ್ರಿ ಯಾವ ತರನಾಗಿ ಕೆಲಸ ಮಾಡತ್ತಂದ್ರೆ ವಾಲಂಟಿಯರ್ ಆಗಿ, ಅಂದ್ರೆ ಸ್ವಯಂ ಸೇವಕರಾಗಿ ಅಥವಾ ವಾಲಂಟಿಯರ್ ಆಗಿ ಕೆಲಸ ಮಾಡುತ್ತೆ. ಹಾಗಾಗಿ ನೋಡ್ರಿ ಎಲ್ಲಾ ದೇಶಗಳು ಏನಪ್ಪಾ ಅಂದ್ರೆ ಸ್ವಯಂ ಪ್ರೇರಣೆಯಾಗಿ ಅವರೇ ಒಂದು ಟಾರ್ಗೆಟ್ ಅನ್ನ ಹಾಕೋಬೇಕಾಗುತ್ತೆ. ಇಲ್ಲಿ ಯಾವುದೇ ತರನಾಗಿ ಏನಪ್ಪಾ ಅಂದ್ರೆ ರಿಯಲ್ ಚೆಕ್ಸ್ ಅಂಡ್ ಬ್ಯಾಲೆನ್ಸ್ ಇರಲ್ಲ. ಅಂದ್ರೆ ನಿಮಗೆ ಇಷ್ಟು ಕಮಿಟ್ಮೆಂಟ್ಸ್ ಅಂತ ಏನ್ ಕೊಟ್ಟಿರ್ತೀವಿ, ಇಷ್ಟು ಅವಧಿಯಲ್ಲಿ ಇಷ್ಟು ಒಂದು ನೀವು ಅಚೀವ್ಮೆಂಟ್ ಅನ್ನ ಮಾಡಬೇಕು ಅಥವಾ ಇಷ್ಟು ಕಾರ್ಡ್ ಅನ್ನ ಬೆಳೆಸಬೇಕು, ಈ ಗುರಿಯನ್ನ ಅಚೀವ್ ಮಾಡ್ಬೇಕು ಅಂತ ಹೇಳ್ತೀವಲ್ಲ, ಆತರನಂತ ಯಾವುದೇ ಗುರಿಯನ್ನ ನಾವು ಇಲ್ಲಿ ಕೊಡಕ್ಕಾಗಲ್ಲ. ಯಾಕಂದ್ರೆ ಇದು ವಾಲಂಟರಿ ಇಂಟರ್ ಗವರ್ಮೆಂಟಲ್ ಆರ್ಗನೈಸೇಷನ್ ಆಗಿರೋದ್ರಿಂದ ನೋಡ್ರಿ ಇಲ್ಲಿ ಯಾವುದೇ ತರನಂತ ಚೆಕ್ಸ್ ಅಂಡ್ ಬ್ಯಾಲೆನ್ಸ್ ಇರಲ್ಲ. ಹಾಗಾಗಿ ಇದು ಒಂದು ಡ್ರಾಬ್ಯಾಕ್ ಆಗಿದೆ. ಜೊತೆಗೆ ಏನಪ್ಪಾ ಅಂದ್ರೆ ಇಲ್ಲಿ ಯಾವ ದೇಶಗಳು ಇದರ ಸದಸ್ಯ ರಾಷ್ಟ್ರಗಳಾಗಿದೆ ಅಲ್ಲ, ಅವರು ಸ್ವಯಂ ಪ್ರೇರಕವಾಗಿ ಅವರೇ ಒಂದು ಕಮಿಟ್ಮೆಂಟ್ ಅನ್ನ ಮಾಡ್ಕೋಬೇಕು. ಜೊತೆಗೆ ಏನಪ್ಪಾ ಅಂದ್ರೆ ಅದಕ್ಕೆ ಒಂದು ಡೆಡ್ ಲೈನ್ ಅನ್ನ ಕೊಡ್ಬೇಕು, ಅಂದ್ರೆ ಯಾವ ದಿನ ಇದನ್ನ ನಾವು ಮುಗಿಸ್ತೀವಿ, ಯಾವ ದಿನ ಇಷ್ಟು ಪ್ರದೇಶದಲ್ಲಿ ನಾವೇನಪ್ಪಾ ಅಂದ್ರೆ ಮ್ಯಾಂಗ್ರೋವ್ ಗಿಡಗಳನ್ನ ರಕ್ಷಣೆ ಮಾಡೋದು, ಸಂರಕ್ಷಣೆ ಮಾಡೋದು, ನೆಡದಿರೋದು, ಇವುಗಳನ್ನ ನಾವು ಮಾಡ್ತೀವಿ ಅಂತ ಹೇಳಿ ಡೆಡ್ ಲೈನ್ ಅನ್ನ ಅವರೇ ಕೊಡಬೇಕಾಗತ್ತೆ. ಜೊತೆಗೆ ನೋಡ್ರಿ ಇಲ್ಲಿ ಸದಸ್ಯ ರಾಷ್ಟ್ರಗಳು ಏನ್ ಮಾಡ್ತಾವ ಅಂದ್ರೆ ಒಬ್ರಿಗೊಬ್ರು ಏನ್ ಮಾಡ್ತಾರೆ ಅಂದ್ರೆ ತಮಗಿರುವಂತ ಕೆಲವೊಂದಿಷ್ಟು ಅನುಭವಗಳನ್ನ ಅವರು ಶೇರ್ ಮಾಡ್ತಾರೆ. ಎಸ್ಪೆಷಲಿ ಯಾವ್ದ್ರಲ್ಲಿ ಅನುಭವ ಮತ್ತೆ ಎಕ್ಸ್ಪರ್ಟೀಸ್ ನ ಶೇರ್ ಮಾಡ್ತಾರೆ ಅಂದ್ರೆ ನೋಡ್ರಿ ಸಂಶೋಧನೆ ಇರ್ಬೋದು. ಇದಾದ್ಮೇಲೆ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಯಾವ ತರನಾಗಿ ನಾವೇನಪ್ಪಾ ಅಂದ್ರೆ ಕೋಸ್ಟಲ್ ಏರಿಯಾನ ನಿಯಂತ್ರಣ ಮಾಡ್ಬೇಕು, ಮ್ಯಾನೇಜ್ ಅನ್ ಮಾಡ್ಬೇಕು ಮತ್ತೆ ಸಂರಕ್ಷಣೆ ಮಾಡ್ಬೇಕು. ಅಂದ್ರೆ ನೋಡ್ರಿ ಈಗ ಕರಾವಳಿ ತೀರ ಪ್ರದೇಶದಲ್ಲಿ ಏನಪ್ಪಾ ಅಂದ್ರೆ ಕೊಡಲ ಕೊರತೆ ಯಾವ ತರನಾಗಿ ಆಗ್ತಿದ್ದಿಲ್ಲ, ಅದರಿಂದ ಯಾವ ತರನಾಗಿ ನಾವು ಸಂರಕ್ಷಣೆ ಮಾಡ್ಬೇಕು ಮತ್ತೆ ಅದನ್ನ ನಿಯಂತ್ರಣ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಏನ್ ಮಾಡ್ತಾರೆ ಅಂದ್ರೆ ಸದಸ್ಯ ರಾಷ್ಟ್ರಗಳು ಒಂದು ಸದಸ್ಯ ರಾಷ್ಟ್ರ ಇನ್ನೊಂದು ಸದಸ್ಯ ರಾಷ್ಟ್ರಕ್ಕೆ ಏನ್ ಮಾಡತ್ತಪ್ಪ ಅಂದ್ರೆ ಮಾಹಿತಿಯನ್ನ ಎಕ್ಸ್ಪರ್ಟೀಸ್ ಅನ್ನ ಕೊಡ್ತಾ ಹೋಗುತ್ತೆ. ಹಾಗಾದ್ರೆ ಮ್ಯಾಂಗ್ರೋವ್ಸ್ ಅಂದ್ರೆ ಏನು ಅಂತ ನಾವು ಡಿಸ್ಕಷನ್ ಅನ್ನ ಮಾಡೋದಾದ್ರೆ ನೋಡ್ರಿ, ಫಸ್ಟ್ ಆಫ್ ಆಲ್ ಮ್ಯಾಂಗ್ರೋವ್ಸ್ ಅಂದ್ರೆ ಏನಪ್ಪಾ ಅಂದ್ರೆ ಇವುಗಳು ಏನಾಗಿದಾವ ಅಂದ್ರೆ ಪೊದೆಗಳ ರೀತಿಯಲ್ಲಿ ಅಥವಾ ಗುಂಪುಗಳಾಗಿ ಬೆಳೀತಾವೆ. ಜೊತೆಗೆ ನೋಡ್ರಿ ಇವೇನಪ್ಪಾ ಅಂದ್ರೆ ಸಾಲ್ಟ್ ಟಾಲರೆಂಟ್ ಟ್ರೀಸ್ ಆಗಿದೆ, ಅಂದ್ರೆ ಉಪ್ಪಿನ ಸಾಂದ್ರತೆಯನ್ನ ಮೀರಿ ಬೆಳೆಯುವಂತ ಒಂದು ಸಸ್ಯಗಳಾಗಿದೆ. ಈ ಉಪ್ಪಿನ ಸಾಂದ್ರತೆ ಏನಿರುತ್ತಲ್ಲ, ಈ ಉಪ್ಪಿನ ಸಾಂದ್ರತೆಯನ್ನ ಮೀರಿ ಬೆಳೆಯುವಂತ ಸಸ್ಯಗಳಾಗಿವೆ ಇವು. ಜೊತೆಗೆ ನೋಡ್ರಿ ಇವೇನಪ್ಪಾ ಅಂದ್ರೆ ಗುಂಪು ಗುಂಪಾಗಿ ಬೆಳೆಯುತ್ತೆ ಮತ್ತೆ ಪೊದೆಗಳಲ್ಲಿ ಬೆಳೀತಾ ಹೋಗುತ್ತೆ. ಜೊತೆಗೆ ನೋಡ್ರಿ ಇವು ಎಲ್ಲಿ ಜಾಸ್ತಿ ಕಂಡು ಬರ್ತಾವ ಅಂದ್ರೆ ಇಂಟ್ರಾ ಟೈಡಲ್, ಅಂದ್ರೆ ಈಗ ಒಂದಕ್ಕಿಂತ ಹೆಚ್ಚಿನ ನೀರು ಕೂಡಿದಲ್ಲಿ. ಈಗ ನೋಡ್ರಿ ಸಂಗಮ ಏನಾಗುತ್ತೆ, ಎರಡು ಮೂರು ನಾಲ್ಕು ನದಿಗಳು ಸಂಗಮ ಆಗಬಹುದು, ಅಥವಾ ಸಮುದ್ರದ ನೀರಿಗೆ ಏನಪ್ಪಾ ಅಂದ್ರೆ ನದಿಯ ನೀರು ಸಂಗಮವಾಗುವಂತ ಕ್ಷೇತ್ರ ಏನಿರುತ್ತೆ, ಪ್ರದೇಶ ಏನಿರುತ್ತಲ್ಲ, ಅಂತಲ್ಲಿ ಇವು ಜಾಸ್ತಿಯಾಗಿ ಬೆಳೆಯುತ್ತೆ. ಇವು ನೋಡ್ರಿ ಹೆಚ್ಚು ಸಮೃದ್ಧಿಯಾಗಿ ಮತ್ತೆ ಹೆಚ್ಚು ಗಟ್ಟಿಯಾಗಿ ಅವ ಎಲ್ಲಿ ಬೆಳೆಯುತ್ತಪ್ಪ ಅಂದ್ರೆ ಎಲ್ಲಿ ಏನಪ್ಪಾ ಅಂದ್ರೆ ಫ್ರೆಶ್ ವಾಟರ್ ಮರೈನ್ ವಾಟರ್ ಜೊತೆಗೆ ಅಥವಾ ಸೀ ವಾಟರ್ ಜೊತೆಗೆ ಮಿಕ್ಸ್ ಆಗುತ್ತೆ. ಅಂದ್ರೆ ನೋಡ್ರಿ ಯಾವಾಗ ಏನಪ್ಪಾ ಅಂದ್ರೆ ಈ ಒಂದು ಶುದ್ಧ ನೀರು ಉಪ್ಪಿನ ನೀರಿನ ಜೊತೆಗೆ ಏನಪ್ಪಾ ಅಂದ್ರೆ ಮಿಕ್ಸ್ ಆಗುತ್ತಲ್ಲ, ಆ ಒಂದು ಪ್ರದೇಶದಲ್ಲಿ ಇವೇನಪ್ಪಾ ಅಂದ್ರೆ ತುಂಬಾ ಸಮೃದ್ಧಿಯಾಗಿ ಬೆಳೆಯುತ್ತೆ. ಫಾರ್ ಎಕ್ಸಾಂಪಲ್ ಇದಕ್ಕೆ ನಾವೇನ್ ಕೊಡ್ಬೋದು ಅಂದ್ರೆ ಡೆಲ್ಟಾ ರೀಜನ್ ಅಂತ ಏನ್ ಕರಿತೀವಿ. ಅಂದ್ರೆ ನೋಡ್ರಿ ನದಿ ನೀರು ಸಮುದ್ರವನ್ನ ಸೇರುತ್ತಲ್ಲ, ಆ ನದಿ ನೀರು ಸಮುದ್ರವನ್ನ ಸೇರುವಂತ ಪ್ರದೇಶವನ್ನ ನಾವು ಡೆಲ್ಟಾ ಅಂತ ಏನ್ ಕರಿತೀವಿ. ಆ ಪ್ರದೇಶದಲ್ಲಿ ಇವೇನಪ್ಪಾ ಅಂದ್ರೆ ಹೆಚ್ಚು ಸಮೃದ್ಧಿಯಾಗಿ ಬೆಳೀತಾವೆ. ಯಾಕಂದ್ರೆ ಅಲ್ಲಿ ಸಿಹಿ ನೀರು ಏನಾಗುತ್ತೆ ಅಂದ್ರೆ ಉಪ್ಪಿನ ನೀರಿನ ಜೊತೆಗೆ ಕೂಡಿರುತ್ತೆ. ಜೊತೆ ನೋಡ್ರಿ ಆ ಒಂದು ಪ್ರದೇಶದಲ್ಲಿ ರಾಡಿ ಜಾಸ್ತಿ ಆಗಿದ್ರೆ, ಅಂದ್ರೆ ಈ ಮಡ್ ವಾಟರ್ ಜಾಸ್ತಿ ಆಗಿದ್ರೆ ಇನ್ನೂ ಕೂಡ ಇವೇನಪ್ಪಾ ಅಂದ್ರೆ ತುಂಬಾ ಸಮೃದ್ಧಿಯಾಗಿ ತುಂಬಾ ಗಟ್ಟಿಯಾಗಿ ಬೆಳೆಯುತ್ತೆ. ನೆಕ್ಸ್ಟ್ ನೋಡ್ರಿ ಮ್ಯಾಂಗೋ ಗಿಡಗಳ ಒಂದು ಗುಣಲಕ್ಷಣಗಳನ್ನ ನಾವಿಲ್ಲಿ ನೋಡ್ತಾ ಹೋಗೋಣ. ಅಂದ್ರೆ ಈ ಒಂದು ಗಿಡಗಳ ಒಂದು ಗುಣಲಕ್ಷಣಗಳು ಏನೇನಿದೆ, ಯಾವ ತರನಾಗಿ ಇದು ನಮಗೆ ಸಹಾಯ ಮಾಡುತ್ತೆ ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಫಸ್ಟ್ ನೋಡ್ರಿ ಇದೇನಾಗುತ್ತೆ ಅಂದ್ರೆ ಸೆಲೈನ್ ಎನ್ವೈರನ್ಮೆಂಟ್ ಅಂತ ಏನ್ ಕರಿತೀವಿ. ಸೆಲೈನ್ ಎನ್ವೈರನ್ಮೆಂಟ್ ಅಂದ್ರೆ ನೋಡ್ರಿ ಉಪ್ಪಿನಿಂದ ಕೂಡಿದಂತ ಪ್ರದೇಶದಲ್ಲಿ ಇದು ಬೆಳೆಯುತ್ತೆ. ಎಸ್ಪೆಷಲಿ ನೋಡ್ರಿ ಹೆಚ್ಚಿನ ಉಪ್ಪಿದ್ದಲ್ಲಿ, ಅಂದ್ರೆ ಹೆಚ್ಚಿನ ಉಪ್ಪಿನ ಸಾಂದ್ರತೆ ಇದ್ದಲ್ಲಿ
ಜೊತೆಗೆ ಏನಪ್ಪ ಅಂದ್ರೆ ಕಡಿಮೆ ಆಕ್ಸಿಜನ್ ಇಲ್ಲಿ ಇರುವಂತ ಪ್ರದೇಶಗಳಲ್ಲೂ ಕೂಡ ಏನಾಗುತ್ತೆ ಅಂದ್ರೆ ಈ ಒಂದು ಮ್ಯಾಂಗ್ರೋವ್ ಗಿಡಗಳು ಬೆಳೆಯುತ್ತೆ. ಜೊತೆಗೆ ನೋಡ್ರಿ ಇದಕ್ಕೆ ಆಕ್ಸಿಜನ್ನೇ ಬೇಕಾಗಿಲ್ಲ, ಅಂದ್ರೆ ಕಡಿಮೆ ಆಕ್ಸಿಜನ್ ಇದ್ರೂ ಕೂಡ ಇದು ಬದುಕುತ್ತೆ. ಈಗ ನೋಡ್ರಿ ಯಾವುದೇ ಒಂದು ಅಂಡರ್ ಗ್ರೌಂಡ್ ಪ್ಲಾಂಟ್ ಇದ್ರೆ, ಅಂದ್ರೆ ಭೂಮಿಯ ಒಳಗಡೆ ಇರುವಂತ ಯಾವ್ದಾದ್ರು ಒಂದು ಗಿಡ ಇದ್ರೆ ಅಲ್ಲಿ ಆಕ್ಸಿಜನ್ಗೋಸ್ಕರ ನೋಡ್ರಿ ಟಿಶ್ಯೂಸ್ ಏನ್ ಮಾಡುತ್ತೆ ಅಂದ್ರೆ ಅಲ್ಲಿರುವಂತ ಆಕ್ಸಿಜನ್ ಅನ್ನ ಹುಡುಕಾಟ ಮಾಡುತ್ತೆ, ಆ ಮಣ್ಣಿನಲ್ಲಿರುವಂತ ಆಕ್ಸಿಜನ್ ಅನ್ನ ಹುಡುಕಾಟ ಮಾಡುತ್ತೆ. ಯಾಕಂದ್ರೆ ಅಲ್ಲಿ ಅದಕ್ಕೆ ರೆಸ್ಪಿರೇಷನ್ ಮಾಡಕ್ಕೆ ಅಂದ್ರೆ ಉಸಿರಾಟ ಮಾಡೋದಕ್ಕೆ ಏನ್ ಆಕ್ಸಿಜನ್ ಬೇಕಲ್ಲ, ಅದಕ್ಕೋಸ್ಕರ ಹುಡುಕಾಟ ಮಾಡುತ್ತೆ. ಆದ್ರೆ ನೋಡ್ರಿ ಮ್ಯಾಂಗ್ರೋವ್ ಗಿಡಗಳು ಏನಪ್ಪ ಅಂದ್ರೆ ಆಕ್ಸಿಜನ್ ಕಡಿಮೆ ಇದ್ರು ಅಥವಾ ಇಲ್ಲದೆ ಇದ್ರು ಕೂಡ ಅವು ಸರ್ವೈವ್ ಆಗುತ್ತೆ. ಸೊ ಯಾವ ತರನಾಗಿ ಇದು ಸರ್ವೈವ್ ಆಗುತ್ತೆ, ಏನಾದ್ರ ಗುಣಲಕ್ಷಣ ಇದೆ ಅಂತಂದ್ರೆ ನೋಡ್ರಿ ಇಲ್ಲಿ ಬ್ರೀದಿಂಗ್ಗೋಸ್ಕರ ಅವ್ರೇನ್ ಮ್ಯಾಂಗ್ರೋವ್ ಗಿಡಗಳು ಏನ್ ಮಾಡುತ್ತಂದ್ರೆ ಒಂದು ಸ್ಪೆಷಲ್ ರೂಟ್ ಅನ್ನ ಡೆವಲಪ್ ಮಾಡುತ್ತೆ. ಈ ಸ್ಪೆಷಲ್ ರೂಟಿಗೆ ಅವ್ರು ಏನಂತ ಹೆಸರು ಕರೆದಿದ್ದಾರೆ ಅಂದ್ರೆ ನೋಡ್ರಿ ನಿಮ್ಯಾಟೋಫೋನ್ಸ್ ಅಂತ ಕರೆದಿದ್ದಾರೆ. ಈ ಸ್ಪೆಷಲ್ ರೂಟಿಗಿರುವಂತಹ ಹೆಸರು ಏನಪ್ಪ ಅಂದ್ರೆ ನಿಮ್ಯಾಟೋಫೋನ್ಸ್ ಅಂತ ಕರೆದಿದ್ದಾರೆ. ಅಂದ್ರೆ ನೋಡ್ರಿ ನಿಮ್ಗೆ ನಾಳೆ ಎಕ್ಸಾಮಿನೇಷನ್ಸ್ ಅಲ್ಲಿ ಕ್ವಶನ್ಸ್ ಕೇಳಬಹುದು. ನಿಮ್ಯಾಟೋಫೋನ್ಸ್ ಅಂದ್ರೆ ಏನಪ್ಪ ಅಂದ್ರೆ ರೆಸ್ಪಿರೇಷನ್ ಪರ್ಪಸ್ಗೋಸ್ಕರ ಮ್ಯಾಂಗ್ರೋವ್ ಕಾಡುಗಳು ಒಂದು ಒಳ್ಳೆಯ ಬೇರು ಅಥವಾ ಒಂದು ಹೊಸ ಬೇರನ್ನ ಸ್ಪೆಷಲ್ ಬೇರನ್ನ ವಿಶೇಷವಾದ ಬೇರನ್ನೇನು ಬೆಳೆಸ್ತಾವಲ್ಲ ಅದನ್ನ ನಾವೇನಂತ ಕರಿತೀವಿ ಅಂದ್ರೆ ನಿಮ್ಯಾಟೋಫೋನ್ಸ್ ಅಂತ ಕರಿತೀವಿ. ಜೊತೆಗೆ ನೋಡ್ರಿ ಇವೇನಾಗುತ್ತೆ ಅಂದ್ರೆ ಎಕ್ಸ್ಟ್ರೀಮ್ ಕಂಡೀಷನ್ಸ್ ಏನಿರುತ್ತೆ, ಫಾರ್ ಎಕ್ಸಾಂಪಲ್ ನೋಡ್ರಿ ಹೆಚ್ಚು ಬಿಸಿಲು ಇರ್ಬೋದು ಅಥವಾ ಹೆಚ್ಚು ಹಾಟ್ ಮತ್ತೆ ಹ್ಯೂಮಿಡ್ ಕ್ಲೈಮೇಟ್ ಏನಿರುತ್ತೆ ಅಂದ್ರೆ ನೋಡ್ರಿ ತುಂಬಾ ಬಿಸಿ ಇರುವಂತ ಕ್ಲೈಮೇಟ್ ಏನಿರುತ್ತೆ ಅಂತ ಕ್ಲೈಮೇಟ್ ಅಲ್ಲೂ ಕೂಡ ಇದೇನಾಗುತ್ತೆ ಅಂದ್ರೆ ಸರ್ವೈವ್ ಆಗುತ್ತೆ. ಆಮೇಲೆ ನೋಡ್ರಿ ಈ ಒಂದು ವಾತಾವರಣದಲ್ಲಿ ಅಂದ್ರೆ ಹೆಚ್ಚು ಬಿಸಿ ಆಗಿತ್ತು ಮತ್ತೆ ಹೆಚ್ಚು ಹ್ಯೂಮಿಡ್ ಅಂದ್ರೆ ನೋಡ್ರಿ ಈಗ ಹ್ಯೂಮಿಡಿಟಿ ಅಂದ್ರೆ ನಾನು ಏನ್ ಹೇಳ್ಬೋದಪ್ಪ ಅಂದ್ರೆ ತೇವಾಂಶ ಜಾಸ್ತಿ ಆಗಿರುತ್ತಲ್ಲ, ಆ ತೇವಾಂಶ ಜಾಸ್ತಿ ಆಗಿದ್ದು ಮತ್ತೆ ಬಿಸಿ ಜಾಸ್ತಿ ಆಗಿದ್ರೆ ಅಲ್ಲಿ ಏನಾಗುತ್ತೆ ಅಂದ್ರೆ ಹೆಚ್ಚಿನ ಗಿಡಗಳು ಸಾಯ್ತಾ ಇದಾವೆ. ಅಂತ ಸಂದರ್ಭದಲ್ಲೂ ಕೂಡ ಇದೇನಪ್ಪ ಅಂದ್ರೆ ಸರ್ವೈವ್ ಆಗುತ್ತೆ, ಅಂತದ್ರಲ್ಲೂ ಇದು ಬದುಕುವಂತ ಶಕ್ತಿಯನ್ನ ಹೊಂದಿದೆ. ಆಮೇಲೆ ನೋಡ್ರಿ ಇದು ವಿವಿ ಪೋರಸ್ ಆಗಿದೆ. ಸೊ ಏನ್ ವಿವಿ ಪೋರಸ್ ಅಪ್ಪ ಅಂದ್ರೆ ಈಗ ನೋಡ್ರಿ ಮ್ಯಾಂಗ್ರೋವ್ ಗಿಡಗಳು ಬೆಳಿತಿರ್ಬೇಕಾರೆ ಅದ್ರ ಬೀಜಗಳು ಏನಾಗುತ್ತೆ ಅಂದ್ರೆ ಅಲ್ಲಿಯೇ ಜರ್ಮಿನೇಟ್ ಆಗುತ್ತೆ, ಅಂದ್ರೆ ಅಲ್ಲೇ ಮೊಳಕೆ ಹೊಡೆಯುತ್ತೆ. ಈ ಮೊಳಕೆ ಹೊಡೆದಂತ ಬೀಜ ಏನಾಗುತ್ತಪ್ಪ ಅಂದ್ರೆ ನೆಕ್ಸ್ಟ್ ಏನು ಖಾಲಿ ಜಾಗ ಇರುತ್ತಲ್ಲ ಅಲ್ಲಿ ಬಿದ್ದು ಮತ್ತೆ ಅದೊಂದು ಗಿಡ ಆಗಿ ಬೆಳೆಯುತ್ತೆ. ಇದನ್ನ ನಾವೇನಂತ ಕರಿತೀವಿ ಅಂದ್ರೆ ವಿವಿ ಪೋರಸ್ ಅಂತ ಕರಿತೀವಿ. ಹಾಗಾದ್ರೆ ಈ ಮ್ಯಾಂಗ್ರೋವ್ ಕಾಡುಗಳ ಒಂದು ಮಹತ್ವವನ್ನ ನೋಡ್ತಾ ಹೋಗೋಣ. ಏನೆಲ್ಲ ಸಿಗ್ನಿಫಿಕೆನ್ಸ್ ಇದೆ, ನಾವ್ ಯಾಕೆ ಇದನ್ನ ಬೆಳೆಸ್ಬೇಕಂತಂದ್ರೆ ನೋಡ್ರಿ ಈ ಒಂದು ಕರಾವಳಿ ತೀರ ಪ್ರದೇಶದಲ್ಲಿ ಏನಪ್ಪ ಅಂದ್ರೆ ಈ ಒಂದು ಮ್ಯಾಂಗ್ರೋವ್ ಏನು ಟ್ರ್ಯಾಪ್ ಇದೆ ಅಂದ್ರೆ ಮ್ಯಾಂಗ್ರೋವ್ ಕಾಡುಗಳನ್ನ ಬೆಳೆಸೋದ್ರಿಂದ ನೋಡ್ರಿ ನಮಗೆ ಹೆಚ್ಚು ಹೆಚ್ಚು ಏನ್ ಮಾಡ್ಬೋದಪ್ಪ ಅಂದ್ರೆ ಅಲ್ಲಿರುವಂತ ಆರ್ಗ್ಯಾನಿಕ್ ಮಟೀರಿಯಲ್ಸ್ ಅನ್ನ ಪ್ರೊವೈಡ್ ಮಾಡಬಹುದು. ಜೊತೆಗೆ ನೋಡ್ರಿ ಏನ್ ಇಂಪಾರ್ಟೆಂಟ್ ನ್ಯೂಟ್ರಿಯೆಂಟ್ಸ್ ಇರುತ್ತೆ ಅಂದ್ರೆ ಈ ಕರಾವಳಿ ತೀರ ಪ್ರದೇಶಕ್ಕೆ ಬೇಕಾದಂತ ಪೋಷಕಾಂಶಗಳನ್ನ ನಾವು ಅಲ್ಲೇನ್ ಮಾಡಬಹುದು ಅಂದ್ರೆ ಸಂರಕ್ಷಣೆ ಮಾಡಬಹುದಾಗಿದೆ. ಎರಡನೇದಾಗಿ ಇದೇನ್ ಮಾಡುತ್ತಪ್ಪ ಅಂದ್ರೆ ಹೆಚ್ಚಿನ ಒಂದು ಮರೈನ್ ಸಿಸ್ಟಮ್ಸ್ ಅಂದ್ರೆ ನೋಡ್ರಿ ಈ ಒಂದು ಸಮುದ್ರದಲ್ಲಿರುವಂತಹ ಜೀವಿಗಳಿಗೆ ಏನಪ್ಪ ಅಂದ್ರೆ ಇದು ಕೂಡ ಒಂದು ಬೇಸಿಕ್ ಫುಡ್ ಆಗಿ ಕೆಲಸ ಮಾಡುತ್ತೆ. ಇದು ಕೂಡ ಏನಪ್ಪ ಅಂದ್ರೆ ಒನ್ ಆಫ್ ದಿ ಬೇಸಿಕ್ ಫುಡ್ ಆಗಿ ಕೆಲಸವನ್ನ ಮಾಡುತ್ತೆ. ಜೊತೆಗೆ ನೋಡ್ರಿ ಇದೇನಾಗತ್ತಪ್ಪ ಅಂದ್ರೆ ಫಿಸಿಕಲ್ ಹ್ಯಾಬಿಟೇಟ್ ಆಗುತ್ತೆ. ಅಂದ್ರೆ ಈಗ ನಾವು ನೋಡ್ರಿ ಮನುಷ್ಯರು ಬದುಕೋದಕ್ಕೋಸ್ಕರ ಯಾವ ತರನಾಗಿ ನಾವು ಮನೆಗಳು ಆಫೀಸ್ ಅಂತ ಕಟ್ಕೊಂಡಿದೀವಲ್ಲ ಅದೇ ತರನಾಗಿ ನೋಡ್ರಿ ಮರೈನ್ ಎಕೋಸಿಸ್ಟಮ್ ಅಲ್ಲಿ ಅಂದ್ರೆ ಸಮುದ್ರದಲ್ಲಿ ಏನಪ್ಪ ಅಂದ್ರೆ ಕೆಲವೊಂದಿಷ್ಟು ಜೀವಿಗಳು ಬದುಕೋದಕ್ಕೋಸ್ಕರ ನೋಡ್ರಿ ಇದು ಫಿಸಿಕಲ್ ಹ್ಯಾಬಿಟೇಟ್ ಆಗುತ್ತೆ. ಜೊತೆಗೆ ಏನಪ್ಪ ಅಂದ್ರೆ ನರ್ಸರಿ ಆಗಿ ಕೆಲಸ ಮಾಡುತ್ತೆ. ಈ ಒಂದು ನರ್ಸರಿ ಆಗಿ ಕೆಲಸ ಏನ್ ಮಾಡುತ್ತಲ್ಲ ಈ ತರದ ಜೀವಿಗಳಿಗೆ ನೋಡ್ರಿ ಹೆಚ್ಚಿನ ಕಮರ್ಷಿಯಲ್ ವ್ಯಾಲ್ಯೂ ಕೂಡ ಇದೆ. ಜೊತೆಗೆ ಏನಪ್ಪ ಅಂದ್ರೆ ಇದಕ್ಕೆ ರೀಕ್ರಿಯೇಷನಲ್ ಆಕ್ಟಿವಿಟೀಸ್ಗೆ ಮತ್ತೆ ಕಮರ್ಷಿಯಲ್ ವ್ಯಾಲ್ಯೂ ಕೂಡ ಇದನ್ನ ಬಳಸ್ತಾರೆ. ಜೊತೆಗೆ ನೋಡ್ರಿ ನಾಲ್ಕನೇದಾಗಿ ಇದೇನ್ ಮಾಡುತ್ತಪ್ಪ ಅಂದ್ರೆ ಸ್ಟ್ರೋಮ್ ಬಫರ್ಸ್ ಆಗಿ ಕೆಲಸ ಮಾಡುತ್ತೆ. ಸ್ಟ್ರೋಮ್ ಬಫರ್ಸ್ ಅಂದ್ರೆ ಏನಪ್ಪ ಅಂದ್ರೆ ಈಗ ಹೆಚ್ಚಿನ ಗಾಳಿ ಬಂದಾಗ, ಈಗ ನೋಡ್ರಿ ಸಮುದ್ರದ ಹತ್ರ ಇದ್ದಾಗ ಏನಾಗುತ್ತಂದ್ರೆ ಸಮುದ್ರದಿಂದ ಬರುವಂತ ಗಾಳಿ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ, ಸೈಕ್ಲೋನ್ಸ್ ಬರುತ್ತಲ್ಲ ಆ ಸೈಕ್ಲೋನ್ ಅನ್ನ ತಡೆಹಿಡಿಯುವಂತ ಶಕ್ತಿ ಅಥವಾ ಬರುವಂತ ವಿಂಡ್ ಸ್ಪೀಡ್ ಏನಿರುತ್ತೆ, ಗಾಳಿಯ ಒಂದು ವೇಗ ಏನಿರುತ್ತಲ್ಲ ಆ ವೇಗವನ್ನ ಕಡಿಮೆ ಮಾಡುವಂತ ಶಕ್ತಿ ಯಾವ್ದಿಗಿದೆ ಅಂದ್ರೆ ಈ ಒಂದು ಮ್ಯಾಂಗ್ರೋವ್ಸ್ಗಿದೆ. ಐದನೇದಾಗಿ ನೋಡ್ರಿ ಇದೇನ್ ಮಾಡುತ್ತಪ್ಪ ಅಂದ್ರೆ ಕಡಲ ಕೊರತೆ ಅಂತ ನಾವೇನ್ ಕರಿತೀವಿ ಆ ಕಡಲ ಕೊರತೆವನ್ನು ಕೂಡ ಕಮ್ಮಿ ಮಾಡುತ್ತೆ. ಈಗ ನೋಡ್ರಿ ಇತ್ತೀಚಿನ ದಿನಗಳಲ್ಲಿ ಏನಪ್ಪ ಅಂದ್ರೆ ಈ ಕೋಸ್ಟಲ್ ಎರೋಜನ್ ಅಥವಾ ಕಡಲ ಕೊರತೆ ಅನ್ನೋದು ಏನ್ ಜಾಸ್ತಿ ಆಗಿದ್ದಲ್ಲ ಆ ಕಡಲ ಕೊರತೆವನ್ನ ಕಮ್ಮಿ ಮಾಡ್ಬೇಕಂದ್ರೆ ನಾವ್ ಈ ತರನಾಗ ಏನ್ ಮಾಡ್ಬೇಕಂದ್ರೆ ಮ್ಯಾಂಗ್ರೋವ್ ಕಾಡುಗಳನ್ನ ಬೆಳೆಸ್ತಾ ಹೋಗ್ಬೇಕು. ಅವಾಗ ನಮ್ಗೆ ಏನಾಗುತ್ತೆ ಅಂದ್ರೆ ಕಡಲ ಕೊರತೆ ಇಲ್ಲಿ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ನೋಡ್ರಿ ನೆಕ್ಸ್ಟ್ ನಾವೇನ್ ಡಿಸ್ಕಸ್ ಮಾಡೋಣ ಅಂದ್ರೆ ಜಗತ್ತಿನಾದ್ಯಂತ ಎಷ್ಟು ಮ್ಯಾಂಗ್ರೋವ್ ಪ್ರದೇಶ ಇದೆ ಮತ್ತೆ ಭಾರತದಲ್ಲಿ ಎಷ್ಟು ಮ್ಯಾಂಗ್ರೋವ್ ಪ್ರದೇಶ ಇದೆ ಮತ್ತೆ ನಾವೇನೇನ್ ಸಂರಕ್ಷಣೆ ಮಾಡೋದಕ್ಕೆ ಇನಿಷಿಯೇಟಿವ್ಸ್ ನ ತಗೊಂಡಿದೀವಿ ಅಂತ ಡಿಸ್ಕಷನ್ ಮಾಡೋಣ. ಜಗತ್ತಿನಾದ್ಯಂತ ನೋಡ್ರಿ ಎಷ್ಟು ಮ್ಯಾಂಗ್ರೋವ್ ಪ್ರದೇಶ ಇದೆಯಪ್ಪ ಅಂದ್ರೆ 150,000 ಸ್ಕ್ವೇರ್ ಕಿಲೋಮೀಟರ್ ಅಷ್ಟೇ ಏನಪ್ಪ ಅಂದ್ರೆ ಮ್ಯಾಂಗ್ರೋವ್ ಪ್ರದೇಶ ಇದೆ. ಜಗತ್ತಿನಾದ್ಯಂತ ನಾವು ತೆಗೆದುಕೊಂಡ್ರೆ 150,000 ಸ್ಕ್ವೇರ್ ಕಿಲೋಮೀಟರ್ ಅಷ್ಟು ಮ್ಯಾಂಗ್ರೋವ್ ಪ್ರದೇಶ ಇದೆ. ಏಷ್ಯಾದಲ್ಲೇ ನೋಡ್ರಿ ಅತ್ಯಂತ ಹೆಚ್ಚಿನದಾಗಿ ಏನಪ್ಪ ಅಂದ್ರೆ ದೊಡ್ಡದಾದಂತ ಮ್ಯಾಂಗ್ರೋವ್ ಕವರ್ ಇದೆ. ಅಂದ್ರೆ ಏಷ್ಯಾದಲ್ಲೇ ಈಗ ನಾವು ಜಗತ್ತನ್ನ ತೆಗೆದುಕೊಂಡ್ರೆ ಅದರಲ್ಲಿ ಹೆಚ್ಚಿನದಾಗಿ ಮ್ಯಾಂಗ್ರೋವ್ ಫಾರೆಸ್ಟ್ ಗಳು ಎಲ್ಲಿ ಕಂಡು ಬರುತ್ತೆ ಅಂದ್ರೆ ಏಷ್ಯಾದಲ್ಲಿ ಕಂಡು ಬರುತ್ತೆ. ಸೊ ನೋಡ್ರಿ ದಕ್ಷಿಣ ಏಷ್ಯಾ ಜಗತ್ತಿನ ಎಷ್ಟು ಪರ್ಸೆಂಟ್ ಏನಪ್ಪ ಅಂದ್ರೆ ಮ್ಯಾಂಗ್ರೋವ್ ಕವರೇಜ್ ಅನ್ನ ಹೊಂದಿದೆ ಅಂದ್ರೆ ಜಗತ್ತಿನ ಆಲ್ಮೋಸ್ಟ್ ನೋಡ್ರಿ 6.8% ಅಷ್ಟೇ ಏನಪ್ಪ ಅಂದ್ರೆ ಮ್ಯಾಂಗ್ರೋವ್ ಕವರೇಜ್ ಅನ್ನ ದಕ್ಷಿಣ ಏಷ್ಯಾ ದೇಶ ಹೊಂದಿದೆ. ಅದೇ ತರ ನೋಡ್ರಿ ಭಾರತದಲ್ಲಿ ಎಷ್ಟು ಮ್ಯಾಂಗ್ರೋವ್ ಕವರೇಜ್ ಇದೆ ಅಂದ್ರೆ ನೋಡ್ರಿ
ಈ ದಕ್ಷಿಣ ಏಷ್ಯಾವನ್ನ ತೆಗೆದುಕೊಂಡ್ರೆ ಅದರಲ್ಲಿ ನಮ್ದು 45.8% ಅಷ್ಟೇ ಏನಪ್ಪ ಅಂದ್ರೆ ಈ ಮ್ಯಾಂಗ್ರೋವ್ ಕವರೇಜ್ ಅಥವಾ ಮ್ಯಾಂಗ್ರೋವ್ ಪ್ರದೇಶ ಎಲ್ಲಿದೆ ಅಂದ್ರೆ ಭಾರತ ಇದೆ. ದಕ್ಷಿಣ ಏಷ್ಯಾದ ಒಟ್ಟು ಮ್ಯಾಂಗ್ರೋವ್ ಪ್ರದೇಶವನ್ನ ತೆಗೆದುಕೊಂಡ್ರೆ ಅದರಲ್ಲಿ 45.8% ಅಷ್ಟು ಮ್ಯಾಂಗ್ರೋವ್ ಪ್ರದೇಶ ಭಾರತದಲ್ಲಿದೆ. ಜೊತೆಗೆ ನೋಡ್ರಿ ಇಂಡಿಯನ್ ಸ್ಟೇಟ್ ಫಾರೆಸ್ಟ್ ರಿಪೋರ್ಟ್ 2021 ಪ್ರಕಾರ ನಮ್ಮ ದೇಶದಲ್ಲಿ ಒಟ್ಟು ಎಷ್ಟು ಮ್ಯಾಂಗ್ರೋವ್ ಪ್ರದೇಶ ಇದೆ ಅಂದ್ರೆ 4,992 ಕಿಲೋಮೀಟರ್ ಅಷ್ಟು ಏನಪ್ಪ ಅಂದ್ರೆ ಮ್ಯಾಂಗ್ರೋವ್ ಪ್ರದೇಶ ಇದೆ. ಸೊ ನೋಡ್ರಿ ಇದು ನಮ್ಮ ದೇಶದ ಒಟ್ಟು ಏನಪ್ಪ ಅಂದ್ರೆ ಭೌಗೋಳಿಕ ಜಿಯೋಗ್ರಫಿಯ 0.15% ಅಷ್ಟಾಗುತ್ತೆ. ನಮ್ಮ ಭೌಗೋಳಿಕ ಪ್ರದೇಶವನ್ನ ತೆಗೆದುಕೊಂಡ್ರೆ ಅದರಲ್ಲಿ ಇದು 0.15% ಅಷ್ಟು ಆಗುತ್ತೆ. ಹಾಗಾದ್ರೆ ಅತ್ಯಂತ ದೊಡ್ಡದಾದಂತಹ ಮ್ಯಾಂಗ್ರೋವ್ ಯಾವ್ದಪ್ಪ, ನಮ್ಮ ದೇಶದಲ್ಲಿರುವಂತಹ ಅತ್ಯಂತ ದೊಡ್ಡದಾದಂತಹ ಮ್ಯಾಂಗ್ರೋವ್ ಪ್ರದೇಶ ಯಾವ್ದಂದ್ರೆ ನೋಡ್ರಿ ಸುಂದರ್ ಬನ್ಸ್ ಅನ್ನೋದೇನಾಗಿದೆ ಅಂದ್ರೆ ನಮ್ಮ ದೇಶದಲ್ಲಿ ಅತ್ಯಂತ ದೊಡ್ಡದಾದಂತಹ ಮ್ಯಾಂಗ್ರೋವ್ ಫಾರೆಸ್ಟ್ ಆಗಿದೆ. ಅದೇ ತರ ನೋಡ್ರಿ ಜಗತ್ತಿನಲ್ಲಿ ಅತ್ಯಂತ ದೊಡ್ಡದಾದಂತಹ ಮ್ಯಾಂಗ್ರೋವ್ ಫಾರೆಸ್ಟ್ ಯಾವ್ದಂದ್ರೆ ಅದು ಕೂಡ ಏನಾಗಿದೆ ಅಂದ್ರೆ ಮ್ಯಾಂಗ್ರೋವ್ ಫಾರೆಸ್ಟ್ ಯಾವ್ದಾಗಿದೆ ಅಂದ್ರೆ ಸುಂದರ್ ಬನ್ಸ್ ಆಗಿದೆ. ಸೊ ನೋಡ್ರಿ ನಿಮಗೆ ಎಕ್ಸಾಮಿನೇಷನ್ ಅಲ್ಲಿ ಕೇಳ್ತಾರೆ ಭಾರತದ ಅತ್ಯಂತ ದೊಡ್ಡದಾದಂತಹ ಮ್ಯಾಂಗ್ರೋವ್ ಫಾರೆಸ್ಟ್ ಯಾವ್ದಂದ್ರೆ ಮ್ಯಾಂಗ್ರೋವ್ ಕಾಡ್ ಯಾವ್ದಂದ್ರೆ ಅದು ಸುಂದರ್ ಬನ್ಸ್ ಆಗುತ್ತೆ. ಅದೇ ತರನಾಗಿ ಜಗತ್ತಿನ ಅತ್ಯಂತ ದೊಡ್ಡದಾದಂತಹ ಮ್ಯಾಂಗ್ರೋವ್ ಕಾಡ್ ಯಾವ್ದಂದ್ರೆ ಅದು ಕೂಡ ಏನಾಗಿದೆ ಅಂದ್ರೆ ಸುಂದರ್ ಬನ್ಸ್ ಆಗಿದೆ. ಈ ಸುಂದರ್ ಬನ್ಸ್ ಅನ್ನ ಏನ್ ಮಾಡಿದಾರಪ್ಪ ಅಂದ್ರೆ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಲಿಸ್ಟ್ ಅಲ್ಲಿ ಸೇರಿಸಿದ್ದಾರೆ. ಇದನ್ನ ಕಾಪಾಡೋದಕ್ಕೋಸ್ಕರ ನೋಡ್ರಿ, ಇದನ್ನ ಸಂರಕ್ಷಣೆ ಮಾಡೋದಕ್ಕೋಸ್ಕರ ಏನಪ್ಪ ಅಂದ್ರೆ ಯುನೆಸ್ಕೋದ ವಿಶ್ವ ಪಾರಂಪರಿಕ ಪಟ್ಟಿ ಏನಿದೆ ಅಲ್ಲ ಆ ಪಾರಂಪರಿಕ ಪಟ್ಟಿಗೆ ಸೇರಿಸಿದ್ದಾರೆ. ಇದಾದ್ಮೇಲೆ ನೋಡ್ರಿ ನೆಕ್ಸ್ಟ್ ಯಾವ್ದು ಬರುತ್ತಪ್ಪ ಅಂದ್ರೆ ಗುಜರಾತ್ ಬರುತ್ತೆ. ಗುಜರಾತ್ ಅಲ್ಲಿ ನೋಡ್ರಿ ಹೆಚ್ಚಿನ ಮ್ಯಾಂಗ್ರೋವ್ ಪ್ರದೇಶ ಇದೆ. ಅದಾದ್ಮೇಲೆ ನೆಕ್ಸ್ಟ್ ಏನಪ್ಪ ಅಂದ್ರೆ ನಿಮ್ಗೆ ಅಂಡಮಾನ್ ಮತ್ತೆ ನಿಕೋಬಾರ್ ಪ್ರದೇಶಗಳಲ್ಲಿ ಏನ ಮಾಡುತ್ತಂದ್ರೆ ಈ ಒಂದು ಮ್ಯಾಂಗ್ರೋವ್ ಪ್ರದೇಶಗಳು ಕಂಡು ಬರುತ್ತವೆ. ಈಗ ನೋಡ್ರಿ ನೆಕ್ಸ್ಟ್ ನಾವೇನ್ ಡಿಸ್ಕಸ್ ಮಾಡೋಣ ಅಂದ್ರೆ ಈ ಮ್ಯಾಂಗ್ರೋವ್ ಕಾಡುಗಳನ್ನ ಕಾಪಾಡಬೇಕಾದ್ರೆ ನಮಗಿರುವಂತಹ ಕೆಲವೊಂದಿಷ್ಟು ಸವಾಲುಗಳೇನಿದೆ, ಏನೇನ್ ಸವಾಲುಗಳು ನಮ್ಗಿಲ್ಲಿ ಎದುರಾಗ್ತಿದೆ, ಅದನ್ನ ಯಾವ ತರನಾಗಿ ನಾವು ಫೇಸ್ ಮಾಡ್ತಿದೀವಿ ಅಂತಂದ್ರೆ ಫಸ್ಟ್ ಆಫ್ ಆಲ್ ನೋಡ್ರಿ ಕರಾವಳಿ ಪ್ರದೇಶದಲ್ಲಿ ಏನಪ್ಪ ಅಂದ್ರೆ ಹೆಚ್ಚಿನ ಕಮರ್ಷಿಯಲೈಸೇಷನ್ ಆಗ್ತಾ ಇದೆ. ಅಂದ್ರೆ ಮುಂಚೆ ಕರಾವಳಿ ಪ್ರದೇಶದಲ್ಲಿ ಅಷ್ಟು ಕಮರ್ಷಿಯಲೈಸೇಷನ್ ಏನಿರಲಿಲ್ಲ, ಈಗ ಜಾಸ್ತಿ ಆಗ್ತಿದೆ. ಸೊ ನೋಡ್ರಿ ಇಲ್ಲಿ ಮ್ಯಾಂಗ್ರೋವ್ ಫಾರೆಸ್ಟ್ ಬದಲಾಗಿ ಏನಪ್ಪ ಅಂದ್ರೆ ಅಕ್ವಾಕಲ್ಚರ್ ಅಂದ್ರೆ ಈಗ ಒಂದು ನೀರಿನಲ್ಲಿ ಮೀನನ್ನ ಬೆಳೆದಂತ ನಾವೇನ್ ಹೇಳ್ತೀವಲ್ಲ ಅದು ಇರ್ಬೋದು. ಜೊತೆಗೆ ನೋಡ್ರಿ ಕರಾವಳಿ ಪ್ರದೇಶದ ಅಭಿವೃದ್ಧಿ ಇರ್ಬೋದು, ಅಲ್ಲಿ ರೈಸ್ ಮತ್ತೆ ಫಾರ್ಮ್ ಆಯಿಲ್ ಫಾರ್ಮಿಂಗ್ ಇರ್ಬೋದು, ಅಂದ್ರೆ ರೈಸ್ ಕಲ್ಟಿವೇಶನ್ಸ್ ಮಾಡೋದಿರ್ಬೋದು. ಜೊತೆಗೆ ಏನಪ್ಪ ಅಂದ್ರೆ ಫಾರ್ಮ್ ಆಯಿಲ್ ಫಾರ್ಮಿಂಗ್ ಅಂದ್ರೆ ನೋಡ್ರಿ ಫಾರ್ಮ್ ಆಯಿಲ್ ಅನ್ನ ಬೆಳೆಯೋದಿರ್ಬೋದು. ಜೊತೆಗೆ ಏನಪ್ಪ ಅಂದ್ರೆ ಈ ಒಂದು ಕೈಗಾರಿಕಾ ಚಟುವಟಿಕೆಗಳಿಂದ ಏನಾಗ್ತಿದೆ ಅಂದ್ರೆ ಈ ಒಂದು ಮ್ಯಾಂಗ್ರೋವ್ ಫಾರೆಸ್ಟ್ ಗಳು ಇಲ್ಲಿ ಏನಾಗ್ತಿದೆ ಅಂದ್ರೆ ಕಡಿಮೆ ಆಗ್ತಿದೆ. ಎಲ್ಲಿ ಕರಾವಳಿ ಪ್ರದೇಶದಲ್ಲಿ ಏನಾಗ್ತಿದೆ ಅಂದ್ರೆ ತುಂಬಾ ಕಡಿಮೆ ಆಗ್ತಿದೆ. ಎರಡನೇದಾಗಿ ನೋಡ್ರಿ ಈ ಶ್ರಿಂಪ್ ಫಾರ್ಮ್ಸ್ ಅಂದ್ರೆ ನೋಡ್ರಿ ಶ್ರಿಂಪ್ ಅಂದ್ರೆ ನಾವೇನಂತ ಕರಿಬಹುದಪ್ಪ ಅಂದ್ರೆ ಸಿಗಡಿ ಅಂತ ಕರಿಬಹುದು. ಈ ಸಿಗಡಿಯ ಫಾರ್ಮ್ಸ್ ಇಲ್ಲಿ ಏನಾಗಿದೆ ಅಂದ್ರೆ ಜಾಸ್ತಿ ಆಗಿದೆ. ಯಾಕೆ ಈ ತರನಾಗಿ ನೋಡ್ರಿ ಸಿಗಡಿಯ ಫಾರ್ಮ್ಸ್ ಜಾಸ್ತಿ ಆಗಿದೆ ಅಂದ್ರೆ ಇದಕ್ಕೊಂದು ಮುಖ್ಯ ಕಾರಣ ಏನಪ್ಪಾ ಅಂದ್ರೆ ಈ ಸಿಗಡಿಗಿರುವಂತ ಬೇಡಿಕೆ ಜಾಸ್ತಿ ಆಗಿದೆ. ಯಾವ್ಯಾವ ದೇಶದಿಂದ ಈ ಸಿಗಡಿಗಿರುವಂತ ಬೇಡಿಕೆ ಜಾಸ್ತಿ ಆಗಿದೆ ಅಂದ್ರೆ ನೋಡ್ರಿ ಈ ಸಿಗಡಿಗಿರುವಂತ ಅಪಟೈಟ್ ಅಥವಾ ಈ ಸಿಗಡಿಯನ್ನು ತಿನ್ನುವಂತ ಹಂಬಲ ಏನಪ್ಪಾ ಅಂದ್ರೆ ಕೆಲವೊಂದಿಷ್ಟು ದೇಶಗಳಿಂದ ಜಾಸ್ತಿ ಆಗಿದೆ. ಹಾಗಾಗಿ ನೋಡ್ರಿ ಸಿಗಡಿಯ ಬೇಡಿಕೆ ಏನಿದೆ ಅಲ್ಲ ಅದು ತುಂಬಾ ಜಾಸ್ತಿ ಆಗಿದೆ. ಯಾವೆಲ್ಲ ದೇಶಗಳಿಂದ ಈ ಒಂದು ಸಿಗಡಿಯ ಅಪಟೈಟ್ ಅಥವಾ ಇದನ್ನು ತಿನ್ನುವಂತ ಜನಸಂಖ್ಯೆ ಜಾಸ್ತಿ ಆಗಿದೆ ಅಂದ್ರೆ ನೋಡ್ರಿ ಅಮೆರಿಕ ಇರ್ಬೋದು, ಯುರೋಪ್ ದೇಶಗಳಿರ್ಬೋದು, ಜೊತೆಗೆ ನೋಡ್ರಿ ಜಪಾನ್ ಇರ್ಬೋದು, ಚೈನಾ ಇರ್ಬೋದು, ಮತ್ತೆ ಬೇರೆ ಬೇರೆ ಪ್ರದೇಶಗಳಲ್ಲಿ ಏನಪ್ಪಾ ಅಂದ್ರೆ ಸಿಗಡಿಗಿರುವಂತ ಒಂದು ಅಪಟೈಟ್ ಅಥವಾ ಸಿಗಡಿಯನ್ನ ತಿನ್ಬೇಕನ್ನೋರಂತ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದು ಕೂಡ ಇತ್ತೀಚಿನ ದಶಕಗಳಲ್ಲಿ ಜಾಸ್ತಿ ಆಗ್ತಿರೋದ್ರಿಂದ ನೋಡ್ರಿ ಇದರ ಬೇಡಿಕೆ ಜಾಸ್ತಿ ಆಗಿದೆ. ಸೊ ನೋಡ್ರಿ ಸಿಗಡಿ ಬಂದಾಗಿಂದ ಏನಪ್ಪಾ ಅಂದ್ರೆ ನಮ್ಮಲ್ಲಿ ಆಲ್ಮೋಸ್ಟ್ ನಾವು 35% ಅಷ್ಟು ಅಂದ್ರೆ 35% ಅಷ್ಟು ಏನ್ ಮಾಡಿದ್ವಿ ಅಂದ್ರೆ ಮ್ಯಾಂಗ್ರೋವ್ ಕಾಡುಗಳನ್ನ ಕಳೆದುಕೊಂಡಿದೀವಿ. ಸೊ ನಾಲ್ಕನೇ ಸಮಸ್ಯೆ ಇರೋದೇನಪ್ಪ ಅಂದ್ರೆ ಟೆಂಪರೇಚರ್ ರಿಲೇಟೆಡ್. ಸೊ ನೋಡ್ರಿ ನಾನು ಆಗ್ಲೇ ಹೇಳಿದೆ ಇದು ಎಕ್ಸ್ಟ್ರೀಮ್ ಕಂಡೀಷನ್ಸ್ ಅಲ್ಲೂ ಕೂಡ ಬದುಕುತ್ತೆ ಅಂತ. ಆದ್ರೆ ನೋಡ್ರಿ ಇಲ್ಲಿ ಒಂದು ಟ್ವಿಸ್ಟ್ ಇದೆ. ಸೊ ನೋಡ್ರಿ ಏನಂದ್ರೆ ಬಿಸಿ ಜಾಸ್ತಿ ಆದ್ರೆ ಇದು ಬದುಕುತ್ತೆ, ಅಂದ್ರೆ ಹೀಟ್ನೆಸ್ ಅಥವಾ ಹಾಟ್ ಜಾಸ್ತಿ ಆದ್ರೆ ಅಥವಾ ಬಿಸಿ ಗಾಳಿ ಜಾಸ್ತಿ ಆದ್ರೆ ಮ್ಯಾಂಗ್ರೋವ್ ಫಾರೆಸ್ಟ್ ಗಳು ಸಸ್ಟೈನ್ ಆಗುತ್ತೆ. ಅದೇ ಇನ್ ಕೇಸ್ ನೋಡ್ರಿ ಅಲ್ಲಿ ಕೋಲ್ಡ್ ಅಥವಾ ಏನಪ್ಪಾ ಅಂದ್ರೆ ತಂಪಾದ ವಾತಾವರಣ ಇದ್ರೆ ಇವುಗಳು ಬದುಕೋದು ಕಷ್ಟ ಆಗುತ್ತೆ. ಫಾರ್ ಎಕ್ಸಾಂಪಲ್ ನೋಡ್ರಿ 10 ಡಿಗ್ರಿ ಸೆಲ್ಸಿಯಸ್ ಏನಾದ್ರೂ ಟೆಂಪರೇಚರ್ ಬಂದ್ರೆ ಅಲ್ಲಿ ಏನಾಗುತ್ತೆ ಅಂದ್ರೆ ಬಹಳಷ್ಟು ಮ್ಯಾಂಗ್ರೋವ್ ಗಿಡಗಳಿಗೆ ಏನಾಗುತ್ತಪ್ಪ ಅಂದ್ರೆ ಸ್ಟ್ರೆಸ್ ಉಂಟಾಗುತ್ತೆ. ಅದೇ ತರ ನೋಡ್ರಿ ಕೆಲವೇ ಕೆಲವೇ ಗಂಟೆಗಳಷ್ಟೇ ಏನಪ್ಪಾ ಅಂದ್ರೆ ಫ್ರೀಸಿಂಗ್ ಆದ್ರೆ ಅಂದ್ರೆ ನೀರು ಅಲ್ಲಿರುವಂತ ನೀರ್ ಏನಪ್ಪಾ ಅಂದ್ರೆ 0 ಡಿಗ್ರಿ ಸೆಲ್ಸಿಯಸ್ ಗಿಂತ ಅಥವಾ ಅಲ್ಲಿ ವಾತಾವರಣದಲ್ಲಿರುವಂತ ತಾಪಮಾನ ಏನಪ್ಪಾ ಅಂದ್ರೆ 0 ಡಿಗ್ರಿ ಸೆಲ್ಸಿಯಸ್ ಗಿಂತ ಕಮ್ಮಿ ಆದ್ರೆ ಅಲ್ಲಿ ಏನಾಗುತ್ತಪ್ಪ ಅಂದ್ರೆ ಅಲ್ಲಿರುವಂತ ಎಷ್ಟೋ ಮ್ಯಾಂಗ್ರೋವ್ ಕಾಡುಗಳು ನಾಶವಾಗುತ್ತೆ. ಸೊ ಮ್ಯಾಂಗ್ರೋವ್ ಗಿಡಗಳು ಏನಾಗುತ್ತೆ ಅಂದ್ರೆ ತಾಪಮಾನ ಜಾಸ್ತಿ ಆದ್ರೆ ತಡ್ಕೊಳ್ಳುವಂತ ಕೆಪಾಸಿಟಿನ ಕೊಟ್ಟಿದ್ದಾರೆ, ಆದ್ರೆ ತಾಪಮಾನ ಕಡಿಮೆ ಆದ್ರೆ ಅಲ್ಲಿ ತಡ್ಕೊಳ್ಳುವಂತ ಅಥವಾ ಅದನ್ನ ತಡೆಯುವಂತ ಅಥವಾ ಅದರ ರೆಸಿಸ್ಟೆನ್ಸ್ ಅಂತ ನಾವೇನ್ ಕರಿತೀವಿ ಅದರ ವಿರುದ್ಧ ಹೋರಾಡುವಂತ ಶಕ್ತಿ ಏನಪ್ಪಾ ಅಂದ್ರೆ ಅದಕ್ಕೆ ತುಂಬಾ ಕಮ್ಮಿ ಇದೆ. ನೆಕ್ಸ್ಟ್ ನೋಡ್ರಿ ನಾಲ್ಕನೇ ಇಶ್ಯೂಸ್ ಇರೋದೇನಪ್ಪ ಅಂದ್ರೆ ಸಾಯಿಲ್ ಇಶ್ಯೂಸ್. ಅಂದ್ರೆ ನೋಡ್ರಿ ಎಲ್ಲಿ ಮ್ಯಾಂಗ್ರೋವ್ ಗಿಡಗಳನ್ನ ನೆಟ್ಟಿದೀವಿ ಅಥವಾ ಎಲ್ಲಿ ಮ್ಯಾಂಗ್ರೋವ್
ಫಾರೆಸ್ಟ್ ಅಥವಾ ಕಾಡುಗಳಿದೆಯಲ್ಲ ಆ ಕಾಡುಗಳಲ್ಲಿ ಏನಾಗ್ತಿದೆ ಅಂದ್ರೆ ಈಗ ಒಂದು ಸಮಸ್ಯೆ ಆ ಕಾಡುಗಳಲ್ಲಿರುವಂತಹ ಮಣ್ಣಿನಲ್ಲಿ ಏನಪ್ಪ ಅಂದ್ರೆ ಆಕ್ಸಿಜನ್ನೇ ಇಲ್ಲ ಹಾಗಾಗಿ ಇದು ಒಂದು ಅತಿ ದೊಡ್ಡ ಸಮಸ್ಯೆ ಆಗಿ ನಮಗೆ ಕಾಡ್ತಾ ಇದೆ ಐದನೇದು ಏನಪ್ಪ ಅಂದ್ರೆ ಮಾನವನ ಚಟುವಟಿಕೆಗಳು ನೋಡ್ರಿ ಮಾನವನ ಚಟುವಟಿಕೆಗಳು ಜಾಸ್ತಿ ಆಗಿದೆ ಎಸ್ಪೆಷಲಿ ಶ್ರಿಂಪ್ ಫಾರ್ಮಿಂಗ್ ಇರ್ಬೋದು ಅಥವಾ ಫಾರ್ಮ್ ಆಯಿಲ್ ಫಾರ್ಮಿಂಗ್ ಇರ್ಬೋದು ಅಕ್ವಾಕಲ್ಚರ್ ಇರ್ಬೋದು ಬೇರೆ ಬೇರೆ ಏನ್ ಚಟುವಟಿಕೆಗಳೋಸ್ಕರ ನಾವೇನ್ ಮಾಡ್ತಿದ್ವಿ ಅಂದ್ರೆ ಕೋಸ್ಟಲ್ ಡೆವಲಪ್ಮೆಂಟ್ ಇರ್ಬೋದು ಈ ಎಲ್ಲ ಕಾರ್ಯಕ್ರಮಗಳಿಗೋಸ್ಕರ ಅಥವಾ ಈ ಎಲ್ಲ ಚಟುವಟಿಕೆಗಳಿಗೋಸ್ಕರ ನಾವೇನ್ ಮಾಡ್ತಿದ್ವಿ ಅಂದ್ರೆ ಮ್ಯಾಂಗ್ರೋವ್ ಕಾಡುಗಳನ್ನ ಕಡಿತಾ ಇದ್ವಿ ಹಾಗಾಗಿ ಮಾನವನ ಚಟುವಟಿಕೆಗಳಿಂದನೂ ಕೂಡ ಏನಾಗ್ತಿದೆ ಅಂದ್ರೆ ಮ್ಯಾಂಗ್ರೋವ್ ಫಾರೆಸ್ಟ್ ಇಲ್ಲಿ ಕಮ್ಮಿ ಆಗ್ತಿದೆ ಇದ್ರ ಜೊತೆಗೆ ನೋಡ್ರಿ ಅವಾಗವಾಗ ಮ್ಯಾಂಗ್ರೋವ್ ಕಾಡುಗಳಲ್ಲಿ ಏನಾಗುತ್ತಪ್ಪ ಅಂದ್ರೆ ಮ್ಯಾಂಗ್ರೋವ್ ಕಾಡುಗಳ ಮೇಲೆ ಏನಾಗುತ್ತೆ ಅಂದ್ರೆ ಈ ಒಂದು ಆಯಿಲ್ ಸ್ಪಿಲ್ಸ್ ಆಗುತ್ತೆ ಯಾಕಂದ್ರೆ ನೋಡ್ರಿ ಈ ಒಂದು ಮ್ಯಾಂಗ್ರೋವ್ ಕಾಡುಗಳು ಆಲ್ಮೋಸ್ಟ್ ಎಲ್ಲಿರುತ್ತೆ ಅಂದ್ರೆ ಸಮುದ್ರ ತೀರಕ್ಕಿರುತ್ತೆ ಎಲ್ಲಿ ನೋಡ್ರಿ ನದಿ ನೀರು ಸಮುದ್ರದ ನೀರಿಗೆ ಕೂಡುತ್ತಲ್ಲ ಆ ಒಂದು ಪ್ರದೇಶದಲ್ಲಿ ಏನಪ್ಪ ಅಂದ್ರೆ ಮ್ಯಾಂಗ್ರೋವ್ ಕಾಡುಗಳಿರೋದ್ರಿಂದ ನೋಡ್ರಿ ಈ ಇಂಟರ್ನ್ಯಾಷನಲಿ ನಾವೇನ್ ಮಾಡ್ತೀವಿ ಅಂದ್ರೆ ಸಮುದ್ರದ ಮೂಲಕ ಆಯಿಲ್ ಅನ್ನ ಇಂಪೋರ್ಟ್ ಮಾಡ್ಬೇಕಾರೆ ಕೆಲವೊಂದ್ ಟೈಮ್ ಏನಾಗುತ್ತೆ ಅಂದ್ರೆ ಅಲ್ಲಿ ಟ್ಯಾಂಕರ್ ಉರುಳೋದಿರ್ಬೋದು ಅಥವಾ ಈ ಆಯಿಲ್ ಲೀಕ್ ಆಗಿರೋದಿರ್ಬೋದು ಈ ತರನಾಗ ಏನಾಗುತ್ತೆ ಅಂದ್ರೆ ಅಲ್ಲಿ ಆಯಿಲ್ ಸ್ಪಿಲ್ಸ್ ಆಗುತ್ತೆ ಇದು ಕೂಡ ಏನಾಗುತ್ತೆ ಅಂದ್ರೆ ಈ ಮ್ಯಾಂಗ್ರೋವ್ ಕಾಡುಗಳ ನಾಶಕ್ಕೆ ಕಾರಣವಾಗುತ್ತೆ ಹಾಗಾದ್ರೆ ಈ ಮ್ಯಾಂಗ್ರೋವ್ ಕಾಡುಗಳನ್ನ ಕಾಪಾಡೋದಕ್ಕೋಸ್ಕರ ನೋಡ್ರಿ ನಾವೆಲ್ಲ ಏನೆಲ್ಲ ಇನಿಷಿಯೇಟಿವ್ಸ್ ನ ತೆಗೆದುಕೊಂಡಿದ್ದೀವಿ ಅಂದ್ರೆ ಏನೆಲ್ಲ ಇನಿಷಿಯೇಟಿವ್ಸ್ ನ ತೆಗೆದುಕೊಂಡು ನಾವೇನಪ್ಪ ಅಂದ್ರೆ ಮ್ಯಾಂಗ್ರೋವ್ ಕಾಡುಗಳನ್ನ ಕಾಪಾಡ್ಕೊಳ್ತಿದ್ದೀವಿ ಅಂದ್ರೆ ಫಸ್ಟ್ ಆಫ್ ಆಲ್ ನಾವೇನ್ ಮಾಡಿದೀವಿ ಅಂದ್ರೆ ನೋಡ್ರಿ ಇದನ್ನ ಯುನೆಸ್ಕೋ ಡೆಸಿಗ್ನೇಟೆಡ್ ಸೈಟ್ ಅನ್ನ ಮಾಡಿದೀವಿ ಯುನೆಸ್ಕೋ ವಿಶ್ವ ಪಾರಂಪರಿಕ ಸಟ್ಟಿಗೆ ಪಟ್ಟಿಗೆ ಇವುಗಳನ್ನ ಸೇರಿಸಿದೀವಿ ನೋಡ್ರಿ ಮ್ಯಾಂಗ್ರೋವ್ ಗಳನ್ನ ನಾವೇನ್ ಮಾಡಿದ್ವಿ ಅಂದ್ರೆ ಬಯೋಸ್ಪಿಯರ್ ರಿಸರ್ವ್ಸ್ ಅಂತ ಮಾಡಿದೀವಿ ಜೊತೆಗೆ ಏನ್ ಮಾಡಿದೀವಪ್ಪ ಅಂದ್ರೆ ವರ್ಲ್ಡ್ ಹೆರಿಟೇಜ್ ಸೈಟ್ ಅಥವಾ ವಿಶ್ವ ಪಾರಂಪರಿಕ ತಾಣಗಳಂತ ಮಾಡಿದ್ವಿ ಇದಾದ್ಮೇಲೆ ನೋಡ್ರಿ ಗ್ಲೋಬಲ್ ಜಿಯೋ ಪಾರ್ಟ್ಸ್ ಅಂತ ಮಾಡಿದ್ವಿ ಇದರಿಂದ ಏನಾಗುತ್ತೆ ಅಂದ್ರೆ ಜನರಿಗೆ ಮ್ಯಾಂಗ್ರೋವ್ಸ್ ಬಗ್ಗೆ ಇರುವಂತ ನಾಲೆಜ್ ಏನಿದೆ ತಿಳುವಳಿಕೆ ಏನಿದೆಲ್ಲ ಈ ತಿಳುವಳಿಕೆ ಜಾಸ್ತಿ ಆಗ್ತಾ ಹೋಗುತ್ತೆ ಯಾಕಂದ್ರೆ ನೋಡ್ರಿ ಯಾವುದೇ ಒಂದು ಸೈಟ್ ಅಂತ ಮಾಡಿದಾಗ ವಿಶ್ವ ಪಾರಂಪರಿಕ ತಾಣ ಅಂತ ಮಾಡಿದಾಗ ಆ ತಾಣವನ್ನ ಸಂರಕ್ಷಣೆ ಮಾಡೋದು ಅಲ್ಲಿರುವ ಸರ್ಕಾರದ ಒಂದು ಕರ್ತವ್ಯ ಆಗಿರುತ್ತೆ ಆ ಸಂರಕ್ಷಣೆ ಮಾಡ್ಬೇಕಾದ್ರೆ ಜನರು ಕೇಳ್ತಾರೆ ಯಾಕೆ ಸಂರಕ್ಷಣೆ ಮಾಡ್ತಿದ್ರಾ ಇದರ ಮಹತ್ವವೇನು ಅಂತ ಹೇಳಿ ಹಾಗಾಗಿ ನೋಡ್ರಿ ಅಲ್ಲಿ ಅವರಿಗೆ ತಿಳುವಳಿಕೆ ಅಥವಾ ಅವರ ಜ್ಞಾನ ಜಾಸ್ತಿ ಆಗುತ್ತೆ ಜೊತೆಗೆ ನಾವೇನ್ ಮಾಡ್ತೀವಿ ಅಂದ್ರೆ ಮ್ಯಾಂಗ್ರೋವ್ಗಳ ಒಂದು ಮ್ಯಾನೇಜ್ಮೆಂಟ್ ನಿಯಂತ್ರಣವನ್ನ ಮಾಡಿ ಅದನ್ನ ಸಂರಕ್ಷಣೆಯನ್ನು ಕೂಡ ಮಾಡ್ತೀವಿ ಇದಾದ್ಮೇಲೆ ನೋಡ್ರಿ ಎರಡನೇ ಇನಿಷಿಯೇಟಿವ್ಸ್ ನಾವೇನ್ ತಗೊಂಡಿದೀವಿ ಅಂದ್ರೆ ISME ಅಂತ ನೋಡ್ರಿ ISME ಅಂದ್ರೆ ಏನಪ್ಪ ಅಂದ್ರೆ ಇಂಟರ್ನ್ಯಾಷನಲ್ ಸೊಸೈಟಿ ಫಾರ್ ಮ್ಯಾಂಗ್ರೋವ್ ಎಕೋಸಿಸ್ಟಮ್ಸ್ ಅಂತ ಇದು ಒಂದು ಏನಪ್ಪ ಅಂದ್ರೆ ನಾನ್ ಗವರ್ಮೆಂಟಲ್ ಆರ್ಗನೈಸೇಷನ್ ಆಗಿದೆ ಅಂದ್ರೆ ಸರ್ಕಾರೇತರ ಒಂದು ಸಂಘವಾಗಿದೆ ಸಂಸ್ಥೆ ಆಗಿದೆ ಇದನ್ನ ಯಾವಾಗ ಎಸ್ಟಾಬ್ಲಿಷ್ ಮಾಡ್ತಾರೆ ಅಂದ್ರೆ 1990ರಲ್ಲಿ ಇದು ಸ್ಥಾಪನೆ ಆಗುತ್ತೆ ಇದರ ಒಂದು ಮುಖ್ಯ ಉದ್ದೇಶ ಏನಪ್ಪ ಅಂದ್ರೆ ಮ್ಯಾಂಗ್ರೋವ್ ಗಿಡಗಳು ಏನಿದೆಯಲ್ಲ ಆ ಗಿಡಗಳ ಬಗ್ಗೆ ಅಥವಾ ಮ್ಯಾಂಗ್ರೋವ್ ಕಾಡುಗಳ ಬಗ್ಗೆ ಏನಪ್ಪಾ ಅಂದ್ರೆ ಅಧ್ಯಯನ ಮಾಡೋದು ಅಧ್ಯಯನ ಮಾಡಿ ಎಲ್ಲೇನ್ ಮಾಡೋದಂದ್ರೆ ನಮಗೆ ಅದ್ರ ಬಗ್ಗೆ ಇರುವಂತ ಜ್ಞಾನವನ್ನ ಜಾಸ್ತಿ ಮಾಡ್ತಾ ಅದನ್ನ ಯಾವ ತರನಾಗಿ ನಾವು ಕನ್ಸರ್ವೇಷನ್ ಮಾಡ್ಬೇಕು ಅಥವಾ ಅದನ್ನ ಯಾವ ತರನಾಗಿ ನಾವು ನೋಡ್ರಿ ಸಂರಕ್ಷಣೆ ಮಾಡ್ಕೋಬೇಕು ಕಾಪಾಡ್ಕೋಬೇಕಂತ ತಿಳಿಸೋದು ಜೊತೆಗೆ ಏನಪ್ಪ ಅಂದ್ರೆ ಮ್ಯಾಂಗ್ರೋವನ್ನ ನಾವು ನೋಡ್ರಿ ರಾಷನಲ್ ಆಗಿ ಅಂದ್ರೆ ತರ್ಕಬದ್ಧವಾಗಿಲ್ದೆ ಏನಪ್ಪ ಅಂದ್ರೆ ತುಂಬಾ ಯೋಚನೆ ಮಾಡಿ ಅದನ್ನ ಏನ್ ಮಾಡೋದಂದ್ರೆ ಮ್ಯಾನೇಜ್ಮೆಂಟ್ ಮಾಡೋದು ಜೊತೆಗೆ ಏನಪ್ಪ ಅಂದ್ರೆ ಸಸ್ಟೈನೇಬಲ್ ಆಗಿ ಸುಸ್ಥಿರವಾಗಿ ಅಲ್ಲಿ ಏನು ನಾಶ ಆಗ್ತಿದೆಯಲ್ಲ ಆ ನಾಶವನ್ನ ಕಮ್ಮಿ ಮಾಡೋದು ಈ ಒಂದು ಸಂಸ್ಥೆಯ ಮುಖ್ಯ ಉದ್ದೇಶವಾಗಿದೆ ನೆಕ್ಸ್ಟ್ ಇನಿಷಿಯೇಟಿವ್ಸ್ ನ ನಾವೇನ್ ತಗೊಂಡಿದ್ದೀವಪ್ಪ ಅಂದ್ರೆ ಬ್ಲೂ ಕಾರ್ಬನ್ ಇನಿಷಿಯೇಟಿವ್ ಅಂತ ತೆಗೆದುಕೊಂಡಿದ್ದೀವಿ ಹಾಗಾದ್ರೆ ಏನಿದು ಬ್ಲೂ ಕಾರ್ಬನ್ ಇನಿಷಿಯೇಟಿವ್ಸ್ ಅಂದ್ರೆ ನೋಡ್ರಿ ಇಲ್ಲೇನ್ ಮಾಡ್ತೀವಿ ಅಂದ್ರೆ ನಾವು ನೋಡ್ರಿ ಯಾವ ತರನಾಗಿ ಹವಾಮಾನ ಬದಲಾವಣೆ ಆಗ್ತಿದೆಯಲ್ಲ ಈ ಹವಾಮಾನ ಬದಲಾವಣೆಯನ್ನ ಯಾವ ತರನಾಗಿ ನಾವು ನಿಯಂತ್ರಣ ಮಾಡಬೇಕು ಎಸ್ಪೆಷಲಿ ಏನಪ್ಪ ಅಂದ್ರೆ ಕೋಸ್ಟಲ್ ಏರಿಯಾದಲ್ಲಿ ಕರಾವಳಿ ಪ್ರದೇಶದಲ್ಲಿ ಹವಾಮಾನ ಬದಲಾವಣೆಯನ್ನ ಯಾವ ತರನಾಗಿ ನಿಯಂತ್ರಣ ಮಾಡಬೇಕು ಜೊತೆಗೆ ಏನಪ್ಪ ಅಂದ್ರೆ ಈ ಕರಾವಳಿ ಪ್ರದೇಶ ಮತ್ತೆ ಏನಪ್ಪ ಅಂದ್ರೆ ಸಮುದ್ರ ತೀರದಲ್ಲಿರುವಂತ ಎಕೋಸಿಸ್ಟಮ್ ಅನ್ನ ರಿಸ್ಟೋರೇಷನ್ ಮಾಡೋದು ಅಂದ್ರೆ ಅದನ್ನ ಪುನರ್ ಸ್ಥಾನ ಮಾಡೋದು ಅಥವಾ ಅದನ್ನ ಮರುಜೀವ ಕೊಡೋದು ಪುನರುಜ್ಜೀವನ ಕೊಡುವಂತ ಕೆಲಸವನ್ನ ನಾವಿಲ್ಲಿ ಮಾಡ್ತಾ ಇದ್ದೀವಿ ನೋಡ್ರಿ ಇದಕ್ಕೋಸ್ಕರ ಏನ್ ಮಾಡ್ತೇವೆ ಅಂದ್ರೆ ISAN ಇರ್ಬೋದು ಅಥವಾ ಇಂಟರ್ ಗವರ್ಮೆಂಟಲ್ ಆರ್ಗನೈಸೇಷನ್ಸ್ ಏನಪ್ಪಾ ಅಂದ್ರೆ ಈ ಒಂದು ಬ್ಲೂ ಕಾರ್ಬನ್ ಇನಿಷಿಯೇಟಿವ್ಸ್ ಏನ್ ಮಾಡ್ತಾ ಇದೆ ಅಂದ್ರೆ ಸಪೋರ್ಟ್ ಅನ್ನ ಮಾಡ್ತಾ ಇದೆ ಇದಾದ್ಮೇಲೆ ನೋಡ್ರಿ ನೆಕ್ಸ್ಟ್ ಇನಿಷಿಯೇಟಿವ್ಸ್ ನಾವ್ ಏನ್ ತೆಗೆದುಕೊಂಡಿದೀವಪ್ಪ ಅಂದ್ರೆ ಈ ಒಂದು ಮ್ಯಾಂಗ್ರೋವ್ಗೋಸ್ಕರ ನೋಡ್ರಿ ಒಂದು ದಿನವನ್ನ ಮಾಡಿದೀವಿ ಅಂತಾರಾಷ್ಟ್ರೀಯ ದಿನವನ್ನ ಮಾಡಿದೀವಿ ಏನಂತ ಕರಿತೀವಿ ಅಂದ್ರೆ ಇಂಟರ್ನ್ಯಾಷನಲ್ ಡೇ ಫಾರ್ ದ ಕನ್ಸರ್ವೇಷನ್ ಆಫ್ ಮ್ಯಾಂಗ್ರೋವ್ ಎಕೋಸಿಸ್ಟಮ್ ಅಂತಾರಾಷ್ಟ್ರೀಯ ದಿನ ಯಾವುದಕ್ಕೋಸ್ಕರ ಅಂದ್ರೆ ಮ್ಯಾಂಗ್ರೋವ್ ಕಾಡುಗಳ ಸಂರಕ್ಷಣೆಗಾಗಿ ಅಂತಾರಾಷ್ಟ್ರೀಯ ದಿನವನ್ನ ಸೆಲೆಬ್ರೇಟ್ ಮಾಡ್ತಿದ್ವಿ ಹಾಗಾದ್ರೆ ಈ ಅಂತಾರಾಷ್ಟ್ರೀಯ ದಿನವನ್ನ ನಾವ್ ಯಾವತ್ತು ಸೆಲೆಬ್ರೇಟ್ ಮಾಡ್ತೀವಿ ಅಂದ್ರೆ ನೋಡ್ರಿ ಪ್ರತಿ ವರ್ಷ 26ನೇ ಜುಲೈ ಅನ್ನ ನಾವೇನಂತ ಸೆಲೆಬ್ರೇಟ್ ಮಾಡ್ತೀವಿ ಅಂದ್ರೆ ಮ್ಯಾಂಗ್ರೋವ್ ಕಾಡುಗಳ ಸಂರಕ್ಷಣೆಗಾಗಿ ಅಂತಾರಾಷ್ಟ್ರೀಯ ದಿನವನ್ನಾಗಿ ಸೆಲೆಬ್ರೇಟ್ ಮಾಡ್ತೀವಿ ಇದನ್ನ ಯಾರು ಸ್ಟಾರ್ಟ್ ಮಾಡಿದಾರಪ್ಪ ಅಂದ್ರೆ ಯುನೆಸ್ಕೋದವರು ಏನಪ್ಪಾ ಅಂದ್ರೆ ಈ ಒಂದು ಇನಿಷಿಯೇಟಿವ್ಸ್ ನ ತೆಗೆದುಕೊಂಡಿದ್ದಾರೆ ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ ಜನರಿಗೆ ಅವೇರ್ನೆಸ್ ಅನ್ನ ಮೂಡಿಸೋದು ಅಥವಾ ಜನರಿಗೆ ಏನಪ್ಪಾ ಅಂದ್ರೆ ಇದ್ರ ಬಗ್ಗೆ ತಿಳುವಳಿಕೆಯನ್ನ ಜಾಸ್ತಿ ಮಾಡ್ತಾ ಹೋಗೋದು ಮ್ಯಾಂಗ್ರೋವ್ ಕಾಡುಗಳು ಅಂದ್ರೇನು ಮತ್ತೆ ಅದನ್ನ ಯಾಕೆ ನಾವು ಕಾಪಾಡ್ಕೋಬೇಕು ಜೊತೆಗೆ ಅದನ್ನ ನಾವು ಸುಸ್ಥಿರವಾಗಿ ಯಾವ ತರನಾಗಿ ಅದನ್ನ ನಿಯಂತ್ರಣ ಮಾಡಬೇಕು ಮತ್ತೆ ಅದನ್ನ ಸಂರಕ್ಷಣೆ ಯಾವ ತರನಾಗಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಏನಪ್ಪ ಅಂದ್ರೆ ಈ ಒಂದು ದಿನವನ್ನ ನಾವು ಪ್ರತಿ ವರ್ಷ 26ನೇ ಜುಲೈ
26ನೇ ಜುಲೈಗೆ ನಾವೇನಪ್ಪ ಅಂದ್ರೆ ಸೆಲೆಬ್ರೇಟ್ ಮಾಡ್ತೀವಿ. ಹಾಗಾದ್ರೆ ನೆಕ್ಸ್ಟ್ ನೋಡ್ರಿ, ವೇ ಫಾರ್ವರ್ಡ್ ಏನು ಅಂದ್ರೆ ಯಾವ ತರನಾಗಿ ನಾವು ಮುಂಬರುವ ದಿನಗಳಲ್ಲಿ ಇದನ್ನ ಸಂರಕ್ಷಣೆ ಮಾಡ್ಬೇಕಂದ್ರೆ ನೋಡ್ರಿ, ಮ್ಯಾಂಗ್ರೋವ್ ಕಾಡುಗಳನ್ನ ಕಾಪಾಡೋದಕ್ಕೋಸ್ಕರ ನೋಡ್ರಿ ಹೊಸ ಇನಿಷಿಯೇಟಿವ್ಸ್ ನ ತೆಗೆದುಕೊಡ್ಬೇಕು. ಇದರಲ್ಲಿ ಏನಪ್ಪ ಅಂದ್ರೆ ಈ ಕಮ್ಯುನಿಟಿ ಇನ್ವಾಲ್ವ್ಮೆಂಟ್ ಏನಿದೆ, ಸಮುದಾಯದ ಒಂದು ಬಳಕೆ ಏನಿದೆಯಲ್ಲ, ಈ ಸಮುದಾಯದ ಬಳಕೆ ಇರಬಹುದು ಅಥವಾ ಜನರ ಬಳಕೆಯನ್ನ ಜಾಸ್ತಿ ಮಾಡ್ಕೋಬೇಕು. ಎರಡನೇದಾಗಿ ನಾವೇನ್ ಮಾಡ್ಬೇಕಂದ್ರೆ ಈ ಮ್ಯಾಂಗ್ರೋವ್ ಸಂರಕ್ಷಣೆಗೋಸ್ಕರ ನೋಡ್ರಿ ನಮ್ಮ ರಾಷ್ಟ್ರೀಯ ಯೋಜನೆಗಳೇನಿದೆ, ನ್ಯಾಷನಲ್ ಪ್ಲಾನ್ಸ್ ಏನಿದೆ, ಅದ್ರ ಜೊತೆಗೆ ಇದನ್ನೇನ್ ಮಾಡ್ಬೇಕಪ್ಪ ಅಂದ್ರೆ ಇಂಟಿಗ್ರೇಟ್ ಮಾಡ್ಬೇಕು, ಸಮಗ್ರವಾಗಿ ಮಾಡ್ಬೇಕು. ಅವಾಗ ಮಾತ್ರ ಏನಾಗುತ್ತೆ ಅಂದ್ರೆ ಇದು ಸಾಧ್ಯ ಆಗುತ್ತೆ. ಮೂರನೇದು ನೋಡ್ರಿ, ನ್ಯಾಷನಲ್ ಡಿಟ್ರಿಮಲ್ ಕಾಂಟ್ರಿಬ್ಯೂಷನ್ಸ್ ಅಂತ ಇದೆ. ಪ್ರತಿಯೊಂದು ದೇಶಕ್ಕೆ ಏನಪ್ಪ ಅಂದ್ರೆ ನಾವು ಎಷ್ಟು CO2 ನ ರೆಡ್ಯೂಸ್ ಮಾಡ್ತೀವಿ ಅಂತ ಹೇಳಿ ಏನ್ ಮಾಡ್ಬೇಕಂದ್ರೆ ಈ ಒಂದು ಟಾರ್ಗೆಟ್ ಅನ್ನ ಹಾಕೋಬೇಕು. ನ್ಯಾಷನಲಿ ಡಿಟರ್ಮೈನ್ಡ್ ಕಮಿಟ್ಮೆಂಟ್ಸ್ ಅಂತ ನಾವು ಕರಿತೀವಿ. ಸೊ ನೋಡ್ರಿ, NDC ಅಂದ್ರೆ ಏನಪ್ಪಾ ಅಂದ್ರೆ ನ್ಯಾಷನಲಿ ಡಿಟರ್ಮೈನ್ಡ್ ಕಾಂಟ್ರಿಬ್ಯೂಷನ್ಸ್ ಅಂತ ಹೇಳಿ, ಇದನ್ನ ನಾವೇನ್ ಮಾಡ್ಬೇಕಂದ್ರೆ ಪ್ರತಿಯೊಂದು ದೇಶದವರು ಏನಪ್ಪಾ ಅಂದ್ರೆ ಹವಾಮಾನ ಬದಲಾವಣೆಗೋಸ್ಕರ ಎಷ್ಟು ನಾವು ಕಾರ್ಬನ್ ಡೈಆಕ್ಸೈಡ್ ಅನ್ನ ರೆಡ್ಯೂಸ್ ಮಾಡ್ತೀವಿ ಅಂತ ಹೇಳ್ಬೇಕು. ಹಾಗಾಗಿ ನೋಡ್ರಿ, ನಾವೇನಪ್ಪಾ ಅಂದ್ರೆ ಮ್ಯಾಂಗ್ರೋವ್ ಅನ್ನು ಕೂಡ ಒಂದು ಕಾರ್ಬನ್ ಸಿಂಕ್ ಆಗಿ ಮಾಡೋದ್ರಿಂದ, ಅಂದ್ರೆ ಕಾರ್ಬನ್ ಅನ್ನ ಹೆಚ್ಚು ಹಿಡಿದಿಟ್ಟುಕೊಳ್ಳುವಂತ ಕೆಪಾಸಿಟಿ ಇರೋದ್ರಿಂದ ನಾವು ನೋಡ್ರಿ NDC ಅಲ್ಲಿ ಸೇರಿಸೋದ್ರಿಂದ, ನ್ಯಾಷನಲಿ ಡಿಟರ್ಮೈನ್ ಕಾಂಟ್ರಿಬ್ಯೂಷನ್ಸ್ ಅಲ್ಲಿ ಸೇರಿಸೋದ್ರಿಂದ ನೋಡ್ರಿ ಅತಿ ಹೆಚ್ಚಾಗಿ ನಾವೇನಪ್ಪ ಅಂದ್ರೆ ಮ್ಯಾಂಗ್ರೋವ್ ಕಾಡುಗಳ ಸಂರಕ್ಷಣೆಯನ್ನ ಮಾಡಬಹುದಾಗಿದೆ. ಸೊ ನೋಡ್ರಿ, ಈ ಒಂದು ವಿಡಿಯೋದಲ್ಲಿ ನಾವೇನಪ್ಪ ಅಂದ್ರೆ ಈ ಒಂದು ಮ್ಯಾಂಗ್ರೋವ್ ಅಲೈನ್ಸ್ ಫಾರ್ ಕ್ಲೈಮೇಟ್ ಅಂದ್ರೆ ಏನು, ಅದರ ಉದ್ದೇಶ ಏನು, ಮ್ಯಾಂಗ್ರೋವ್ ಕಾಡುಗಳಂದ್ರೇನು, ಈ ಕಾಡುಗಳ ಮಹತ್ವವೇನು, ಮ್ಯಾಂಗ್ರೋವ್ ಗಿಡದ ಫೀಚರ್ಸ್ ಏನಂದ್ರೆ ಗುಣಲಕ್ಷಣಗಳೇನು, ಇವುಗಳನ್ನ ಸಂರಕ್ಷಣೆ ಮಾಡೋದಕ್ಕೆ ನಮ್ಗಿರುವಂತ ಸವಾಲುಗಳೇನು, ಮತ್ತೆ ವೇ ಫಾರ್ವರ್ಡ್ ಏನು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡಿದೀವಿ. ಇದೇ ತರ ಅಂತ ಉಪಯುಕ್ತ ಮಾಹಿತಿನ ಮುಂದಿನ ವಿಡಿಯೋದಲ್ಲಿ ಕೊಡ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಕ್ಲಾಸಿಕ್ ಎಜುಕೇಶನ್ ಯೂಟ್ಯೂಬ್ ಚಾನಲ್. ಥ್ಯಾಂಕ್ ಯು.